ಇವತ್ತು ನಾವು ಇನ್ನಿಬ್ರು ಚಿರಂಜೀವಿಗಳ ಕಥೆ ಕೇಳೋಣ, ವಿಭೀಷಣ ಮತ್ತು ಹನುಮಂತ. ಸರಿನಾ? ಕೇಳಿಸ್ತಾ ಇದೆಯಾ ಎಲ್ಲರಿಗೂ? ಹಾ, ಸರಿ ಸರಿ. ಈ ವಿಭೀಷಣ ನಿಮ್ಗೆಲ್ಲ ಗೊತ್ತಾ ಇದೆ, ರಾವಣನ ತಮ್ಮ, ಕೊನೆಯ ತಮ್ಮ. ರಾವಣನಿಗೆ ಇನ್ನೊಬ್ಬ ತಮ್ಮ ಇದ್ದ, ಕುಂಭಕರ್ಣ ಅಂತ, ಅವನು ಎರಡನೇ ಅವನು. ಆಮೇಲೆ ಕೊನೆ ತಮ್ಮ ವಿಭೀಷಣ ಅಂತ, ಒಟ್ಟು ಮೂರು ಜನ. ಇವ್ರಿಗೆ ಒಬ್ಳು ತಂಗಿ ಕೂಡ ಇದ್ಲು, ಅವಳ ಹೆಸರು ಶೂರ್ಪಣಖಿ ಅಂತ. ಇದೆಲ್ಲ ಕೇಳಿರ್ತೀರ ಅಲ್ವಾ ರಾಮಾಯಣದಲ್ಲಿ? ಹಾ, ಈಗ ಇವರ ಹಿಂದಿನ ಕತೆ ಒಂಚೂರು ನೋಡೋಣ. ಅದು ಬಹಳ ಚೆನ್ನಾಗಿದೆ, ಜಾಸ್ತಿ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ ಅದು. ಆಯ್ತಾ? ಹಿಂದೆ ಮೂರು ಜನ ರಾಕ್ಷಸರಿದ್ರು. ಯಾರ್ಯಾರಪ್ಪ ಅಂದ್ರೆ ಮಾಲ್ಯವಂತ, ಮಾಲಿ ಮತ್ತು ಸುಮಾಲಿ ಅಂತ. ಮೂರು ಜನ ರಾಕ್ಷಸರು, ಮಾಲ್ಯವಂತ, ಮಾಲಿ ಮತ್ತು ಸುಮಾಲಿ. ಇವರು ಮೂರು ಜನನು ಬ್ರಹ್ಮದೇವನ ಮೇಲೆ ತಪಸ್ ಮಾಡಿದ್ರು ಎಷ್ಟೋ ವರ್ಷ. ಬ್ರಹ್ಮದೇವ ಅವರಿಗೆ ಪ್ರತ್ಯಕ್ಷ ಆದ. ಅವಾಗ ಈ ರಾಕ್ಷಸರು ನಮ್ಮನ್ನ ಯಾರು ಜಯಿಸಬಾರ್ದು ಅಂತ ವರ ಕೇಳ್ಕೊಂಡ್ರು. ಅಂದರೆ ನಾವು ಯಾರಿಂದನೂ ಸೋಲ್ಬಾರ್ದು, ಯಾರಿಂದನೂ ಸಾಯ್ಬಾರ್ದು ಅಂತ ವರ ಕೇಳ್ಕೊಂಡ್ರು. ಆಯಿತು ಅಂತ ಬ್ರಹ್ಮ ಅವ್ರಿಗೆ ವರ ಕೊಟ್ಟ ಆತರ. ಆಮೇಲೆ ಏನು ಮಾಡಿದ್ರು ಈ ಮೂರು ರಾಕ್ಷಸರು? ವಿಶ್ವಕರ್ಮ ಅಂತ ನೀವು ಕೇಳಿರ್ಬೋದು, ದೇವತೆಗಳ ಶಿಲ್ಪಿ ಅವನು. ಶಿಲ್ಪಿ ಅಂದರೆ ಈಗ ಮನೆಯೆಲ್ಲ ಕಟ್ತೀವಲ್ಲ ಆ ಥರ, ಆರ್ಕಿಟೆಕ್ಟ್ ಅಂತ ಹೇಳ್ತೀವಲ್ಲ, ಮನೆಗಳನ್ನ ಬಿಲ್ಡಿಂಗ್ಗಳನ್ನೆಲ್ಲ ಕಟ್ತೀವಲ್ಲ, ಆ ಒಂದು ಕಾರ್ಯಗಳನ್ನು ಮಾಡೋರು. ಮತ್ತೆ ಈ ಕೆತ್ತನೆಗಳು, ದೇವಸ್ಥಾನಗಳನ್ನೆಲ್ಲ ಕಟ್ತಾರಲ್ಲ, ಅವ್ರನ್ನ ಶಿಲ್ಪಿಗಳು ಅಂತ ಕರೀತಾರೆ. ಈ ದೇವತೆಗಳಲ್ಲಿ ವಿಶ್ವಕರ್ಮ ಅಂತ ಒಬ್ಬ ಶಿಲ್ಪಿ, ದೇವಶಿಲ್ಪಿ ಅಂತ ಕರೀತಾರೆ ಅವನು. ಅವನ ಹತ್ರ ಹೋಗಿ ಈ ಮೂರು ರಾಕ್ಷಸರು ನಮಗೆಲ್ಲ ಒಂದು ದೊಡ್ಡ ನಗರನ ಕಟ್ಕೊಡ್ಬೇಕು ಅಂತ ಕೇಳ್ಕೊಂಡ್ರು. ಒಂದು ದೊಡ್ಡ ಸಿಟಿ, ತುಂಬ ಸುಂದರವಾಗಿ ತುಂಬ ಚೆನ್ನಾಗಿರುವಂಥ ಒಂದು ದೊಡ್ಡ ಸಿಟಿನ ಕಟ್ಕೊಡ್ಬೇಕು ನೀವು ಅಂತ ಕೇಳ್ಕೊಂಡ್ರು. ಸರಿ ಅಂದ್ಬಿಟ್ಟು ಇವನೇನು ಮಾಡ್ದ, ನಮ್ಮ ಸಮುದ್ರ ಇದೆಯಲ್ಲ ನಮ್ಮ ಭಾರತ ದೇಶದ ಮುಂದೆ, ಇವಾಗ ನಾವು ಇಂಡಿಯನ್ ಓಷಿಯನ್ ಅಂತ ಕರಿತೀವಲ್ಲ, ಅದಕ್ಕೆ ಹಿಂದೆ ದಕ್ಷಿಣ ಸಮುದ್ರ ಅಂತ ಕರಿತಾ ಇದ್ರು. ಸೌತಲ್ಲಿ ಇದೆಯಲ್ಲ ಅದಕ್ಕೆ ದಕ್ಷಿಣ ಸಮುದ್ರ ಅಂತ. ಆ ಸಮುದ್ರದ ಆಚೆ ತ್ರಿಕೂಟ ಅಂತ ಒಂದು ಬೆಟ್ಟ, ಒಂದು ಬೆಟ್ಟ ಇದೆ. ಆ ಒಂದು ಬೆಟ್ಟದ ಮೇಲೆ ಒಂದು ಚಿನ್ನದ ನಗರನ ಕಟ್ಕೊಟ್ಟ ಇವನು ವಿಶ್ವಕರ್ಮ, ಗೋಲ್ಡನ್ ಸಿಟಿ. ಅದಕ್ಕೆ ಲಂಕಾ ಅಂತ ಹೆಸರಿಟ್ಟ. ಆ ಥರ ಲಂಕಾ ಅಂತ ಹೆಸರಿಟ್ಟು ಈ ರಾಕ್ಷಸರಿಗೆ ಕೊಟ್ಟ. ಅದು ನೋಡಿ ಕಟ್ಕೊಟ್ಟಿದ್ದೀನಿ, ಹೋಗಿ ಅಲ್ಲಿ ಸುಖವಾಗಿ ಇದ್ಕೊಳ್ಳಿ ನೀವು ಅಂತ. ಆಯಿತು ಅಂದ್ಬಿಟ್ಟು ಈ ಮೂರು ಜನ ರಾಕ್ಷಸರು ಆ ಲಂಕಾಪಟ್ಟಣಕ್ಕೆ ಹೋಗಿ ಅಲ್ಲಿ ಇದ್ರು. ಯಾರ್ಯಾರು? ಮಾಲ್ಯವಂತ, ಮಾಲಿ ಮತ್ತು ಸುಮಾಲಿ ಅಂತ ಮೂರು ಜನ ರಾಕ್ಷಸರು. ಆದರೆ ಇವ್ರಿಗೆ ಈ ವರ ಬಂದ್ಬಿಟ್ಟಿತ್ತಲ್ಲ ಬ್ರಹ್ಮನಿಂದ, ಯಾರಿಂದನೂ ಸಾಯಬಾರ್ದು, ಬಹಳ ಶಕ್ತಿ ಇದೆ ಅಂತೆಲ್ಲ ವರ ಬಂದ್ಬಿಟ್ಟಿತ್ತಲ್ಲ, ಹಾಗಾಗಿ ಇವರೆಲ್ಲ ಅಹಂಕಾರಿಗಳಾಗ್ಬಿಟ್ಟು ದೇವತೆಗಳನ್ನ ಋಷಿಗಳನ್ನೆಲ್ಲ ಪೀಡಿಸೋಕ್ಕೆ ಶುರು ಮಾಡಿದ್ರು. ಯಥಾ ಪ್ರಕಾರ ರಾಕ್ಷಸರು ಅಂದರೆ ಹಾಗೆ ತಾನೆ, ಎಲ್ರಿಗೂ ಪೀಡೆ ಕೊಡ್ತಾ ಇರ್ತಾರೆ, ತೊಂದರೆ ಕೊಡ್ತಾ ಇರ್ತಾರೆ. ಅವಾಗ ಏನಾಯ್ತು, ಈ ದೇವತೆಗಳೆಲ್ಲ ಈಶ್ವರನ ಹತ್ರ ಓಡೋದ್ರು. ಅಪ್ಪ ಈಶ್ವರ ನಮ್ಮನ್ನು ಕಾಪಾಡಪ್ಪ, ಈ ರಾಕ್ಷಸರು ಬಹಳ ಹಿಂಸೆ ಕೊಡ್ತಾ ಇದ್ದಾರೆ ಎಲ್ಲರಿಗೂ ಅಂತ. ಆಗ ಈಶ್ವರ ಏನು ಮಾಡ್ದ, ಇಲ್ಲ ಇವರು ನನ್ನಿಂದ ಸಾಯೋವಂಥವ್ರಲ್ಲ, ನಾನು ಇವ್ರನ್ನ ಕೊಲ್ಲೋದಕ್ಕಾಗಲ್ಲ, ಯಾಕೆಂದರೆ ಇವರು ಆ ಥರ ವರ ತೊಗೊಂಡಿದ್ದಾರೆ, ಎಲ್ಲ ದೇವತೆಗಳಿಗಿಂತ ದೊಡ್ಡವನಾಗಿರೋನು ವಿಷ್ಣು ಒಬ್ಬನೇ, ಅವನ ಹತ್ರನೇ ಹೋಗೋಣ ನಡೀರಿ, ಅವನೇ ಇವ್ರನ್ನ ಕೊಲ್ಲೋದಕ್ಕೆ ಸಾಧ್ಯ, ಹಾಗಾಗಿ ನೀವೆಲ್ಲ ವಿಷ್ಣುವನ್ನು ಬೇಡ್ಕೊಳ್ಳಿ ಅಂತ ಹೇಳ್ದ ಈಶ್ವರ. ಸರಿ ಅಂದ್ಬಿಟ್ಟು ದೇವತೆಗಳೆಲ್ಲ ಮಹಾವಿಷ್ಣು ಹತ್ರ ಹೋಗಿ ಬೇಡ್ಕೊಂಡ್ರು, ಈ ಮೂರು ಜನ ರಾಕ್ಷಸರು ನಮಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ, ಹೇಗಾರು ಮಾಡಿ ಇವ್ರನ್ನ ವಧೆ ಮಾಡು ಅಂತ, ಅಂದರೆ ಕೊಂದ್ಬಿಡಿ ಇವ್ರನ್ನ ಅಂತ. ಅವಾಗ ವಿಷ್ಣು ಏನು ಮಾಡ್ದ, ಅವ್ರಿಗೆ ಪ್ರಾಮಿಸ್ ಮಾಡ್ದ, ಆಯಿತು ನಾನು ಇವ್ರನ್ನ ಬಿಡೋದಿಲ್ಲ, ಇವ್ರನ್ನ ಮುಗಿಸ್ತೀನಿ ನಡೀರಿ ಅಂದ್ಬಿಟ್ಟು ದೇವತೆಗಳ ಸೈನ್ಯನೆಲ್ಲ ತೊಗೊಂಡು ಅವ್ರ ಮೇಲೆ ಯುದ್ಧಕ್ಕೆ ಹೊರಟ ವಿಷ್ಣು. ಆಮೇಲೆ ದೊಡ್ಡ ಯುದ್ಧ ನಡೀತು, ಈ ಮೂರು ಜನ ರಾಕ್ಷಸರಿಗೂ ವಿಷ್ಣುಗೂ ದೇವತೆಗಳಿಗೆಲ್ಲ ಯುದ್ಧ ನಡೀತು ಜೋರಾಗಿ, ದೊಡ್ಡ ಯುದ್ಧ. ಕೊನೆಗೆ ಏನಾಯ್ತು, ವಿಷ್ಣು ಆ ಮೂರು ಜನ ರಾಕ್ಷಸರ ಜೊತೆ ಹೋರಾಡ್ತಾ ಹೋರಾಡ್ತಾ ಫೈಟಿಂಗ್ ಮಾಡ್ತಾ ಮಾಡ್ತಾ ಅವರಲ್ಲಿ ಮಾಲಿ ಅನ್ನೋನ್ನ ಕೊಂದ್ಬಿಟ್ಟ ಕೊನೆಗೂ. ಆಗ ಇನ್ನಿಬ್ರು ರಾಕ್ಷಸರಿಗೆ ಭಯ ಆಗೋಯ್ತು, ಅವ್ರು ಯಾರಿಂದನೂ ಸಾಯಬಾರ್ದು ಅಂತ ಹೊರ ತಗೊಂಡಿದ್ರಲ್ಲ, ಆದ್ರೂ ಇವನು ಸದಾ ಹುಟ್ಟನಲ್ಲ ಮಾಲಿ, ಹಾಗಾಗಿ ಇವರಿಬ್ರು ಏನ್ ಮಾಡಿದ್ರು, ಮಾಲ್ಯವಂತ ಮತ್ತೆ ಸುಮಾಲಿ ಇಬ್ರು ಲಂಕಾ ಬಿಟ್ಟು ಓಡೋಗ್ಬಿಟ್ರು. ಎಲ್ಲಿಗೆ ಓಡೋದ್ರಪ್ಪ ಅಂದ್ರೆ ಭೂಮಿ ಕೆಳಗಡೆ, ನನ್ನ ಹೇಳಿದ್ನಲ್ಲ ಪಾತಾಳ ಅಂತ, ಆ ಪಾತಾಳದಲ್ಲಿ ರಸಾತಳ ಅಂತ ಒಂದು ಜಾಗ ಇದೆ, ಅದೊಂದು ಲೋಕ, ಅದು ಕೆಳಗಿನ ಲೋಕ, ಅಲ್ಲಿಗೆ ಹೋಗ್ಬಿಟ್ರು. ಅಲ್ಲಿ ಹೋಗಿ ಅಲ್ಲಿ ಸೆಟ್ಲ್ ಆಗ್ಬಿಟ್ರು ಈ ಇಬ್ಬರು ರಾಕ್ಷಸರು.
ಮತ್ತೆ ಅವ್ರ ಮಕ್ಕಳು ಹೆಂಡತಿರು ಬೇರೆ ರಾಕ್ಷಸರು ಎಲ್ಲ ಸೇರ್ಕೊಂಡು ಈ ಲಂಕೆನ ಬಿಟ್ಟು ಅಲ್ಲಿಗೆ ಹೊರಟೋಗ್ಬಿಟ್ರು. ಆಮೇಲೆ ಸರಿ ಇವರೆಲ್ಲ ರಾಕ್ಷಸರು ಹೋದ್ರಲ್ಲ ನಡಿ ಅಂದ್ಬಿಟ್ಟು ವಿಷ್ಣು ದೇವತೆಗಳು ಎಲ್ಲರೂ ವಾಪಸ್ ಹೋಗ್ಬಿಟ್ರು. ಆಮೇಲಿಂದ ಸ್ವಲ್ಪ ಶಾಂತವಾಗಿತ್ತು, ಯಾವ ರಾಕ್ಷಸರ ತೊಂದರೆನೂ ಇರಲಿಲ್ಲ. ಆಮೇಲೆ ಏನಾಯ್ತು, ಈ ರಸಾತಳದಿಂದ ಈ ಸುಮಾಲಿ ಏನ್ ಮಾಡ್ತಿದ್ದ, ಅವಾಗವಾಗ ಮತ್ತೆ ಮತ್ತೆ ಬಂದು ನೋಡ್ತಾ ಇದ್ದ ಭೂಮಿಗೆ, ಹೆಂಗಿದೆ ಜಾಗ, ಏನ್ ನಡೀತಾ ಇದೆ ಇಲ್ಲಿ, ನಾವೆಲ್ಲ ಬಿಟ್ಟೋಗ್ಬಿಟ್ವಲ್ಲ, ಏನ್ ನಡೀತಾ ಇದೆ ಈ ಲಂಕೆ ಹತ್ರ, ಏನ್ ನಡೀತಾ ಇದೆ ಬೇರೆ ಜಾಗದಲ್ಲಿ, ಏನ್ ನಡೀತಾ ಇದೆ ಈ ಹಳೆ ಜಾಗ, ಹೆಂಗಿದ್ರು ನೋಡ್ಬೇಕು ಅಂತ ಆಸೆ ಆಗುತ್ತಲ್ಲ, ತಿರುಗಿ ತಿರ್ಗ ಬರ್ತಾ ಇದ್ದ ಅವನು. ಅಂತ ಟೈಮಲ್ಲಿ ಏನ್ ಮಾಡ್ದ, ಅವನ್ ಮಗಳನ್ನು ಕರ್ಕೊಂಡು ಬರಕ್ ಶುರು ಮಾಡ್ದ. ಅವನ್ ಮಗಳ ಹೆಸರು ಕೈಕಸಿ ಅಂತ, ಸುಮಾಲಿ ಮಗಳು ಕೈಕಸಿ ಅಂತ, ಅವಳನ್ನ ಕರ್ಕೊಂಡ್ ಬರ್ತಾ ಇದ್ದ ಅವಾಗವಾಗ, ನೋಡ ಭೂಲೋಕ ಹೆಂಗಿದೆ ಏನ್ ನಡೀತಿದೆ ಅಂತ ಕರ್ಕೊಂಡ್ ಬರ್ತಾ ಇದ್ದ ನೋಡಕ್ಕೆ. ಹೀಗ್ ಬರ್ತಾ ಇರ್ಬೇಕಾದ್ರೆ ಏನಾಯ್ತು, ಒಬ್ಬ ಋಷಿನ ನೋಡ್ದ ಇವನು. ಆ ಋಷಿ ಹೆಸರು ವಿಶ್ರವಸ್ ಅಂತ, ಅವನು ಪುಲಸ್ತ್ಯ ಅನ್ನೋ ಇನ್ನೊಬ್ಬ ಋಷಿ ಮಗ. ಈ ಪುಲಸ್ತ್ಯ ಅನ್ನೋನು ಸಾಕ್ಷಾತ್ ಬ್ರಹ್ಮನ್ ಮಗನೇ. ಈ ವಿಶ್ರವಸ್ಸನ್ನ ನೋಡ್ತಾ ಇದ್ದ ಇವನು ದೂರದಿಂದ, ಯಾರೋ ಈ ಸುಮಾಲಿ ಮತ್ತೆ ಅವನ ಮಗಳು ಕೈಕಸಿ ಇಬ್ರು ನೋಡ್ತಾ ಇದ್ರು. ಅವಾಗ ಯಾರೋ ಒಬ್ಬ ಬಂದ, ಅವನು ಏನು ಅಂದ್ರೆ ಒಳ್ಳೆ ಚೆನ್ನಾಗಿದ್ದ ನೋಡಕ್ಕೆ, ತುಂಬಾ ಒಳ್ಳೆ ಕಾಂತಿ ಇತ್ತು ಅವನಿಗೆ, ಅಂದ್ರೆ ಹೊಳಿತಾ ಇದ್ದ ಪಳಪಳ ಅಂತ. ಜೊತೆಗೆ ಅವನು ಒಂದು ಏರೋಪ್ಲೇನ್ ಅಲ್ಲಿ ಬಂದ, ಅವನು ಅವಾಗಲೂ ಏರೋಪ್ಲೇನ್ ಇತ್ತು ಅಂತ ರಾಮಾಯಣ ಹೇಳುತ್ತೆ. ಅದ್ರ ಹೆಸರು ಪುಷ್ಪಕ ವಿಮಾನ ಅಂತ, ನೀವು ಕೇಳಿರ್ಬೋದು ಪುಷ್ಪಕ ವಿಮಾನ ಅಂತ. ಅದೊಂದು ಪಕ್ಷಿ ರೂಪದಲ್ಲಿ ಇರುತ್ತೆ, ಒಂದ್ ದೊಡ್ಡ ಪ್ಲೇನ್ ಅದು, ಅಂದ್ರೆ ಒಂದು ವಿಮಾನ. ಆ ಪುಷ್ಪಕ ವಿಮಾನದಲ್ಲಿ ಇವನು ಬಂದು ಇಳಿದು ಈ ವಿಶ್ರವಸ್ಗೆ ನಮಸ್ಕಾರ ಮಾಡ್ದ. ಅವಾಗ ಈ ಸುಮಾಲಿಗೆ ಗೊತ್ತಾಯ್ತು ಅವನು ವಿಶ್ರವಸ್ ಮಗ ಅವನು ಅಂತ. ಅವನ ಹೆಸರು ಕುಬೇರ ಅಂತ ಗೊತ್ತಾಯ್ತು. ಇವನು ಕುಬೇರ, ಈ ನಮ್ಮ ದುಡ್ಡೆಲ್ಲ ಇದೆಯಲ್ಲ ಅದಕ್ಕೆ ಇವನು ದೇವತೆ. ನಮ್ಮ ದುಡ್ಡಿಗೆ ಧನ ಅಂತೀವಿ, ಹಣ ಧನ ಅಂತ, ಅದಕ್ಕೆ ಇವನು ದೇವತೆ. ಸೊ ಒಂಥರ ಟ್ರೆಷರರ್ ಅಂತೀವಲ್ಲ ಆ ಥರ, ಕೋಶಾಧಿಕಾರಿ ಅಂತೀವಲ್ಲ ಹಾಗೆ. ಇವನು ಅಪ್ಪನಿಗೆ ನಮಸ್ಕಾರ ಮಾಡಿಬಿಟ್ಟು ವಾಪಸ್ ಹೋದ. ಇದನ್ನೆಲ್ಲ ನೋಡ್ಬಿಟ್ಟು ಈ ಸುಮಾಲಿ ಗಂಧಿಸ್ತು, ಇವನು ಇದನ್ನಲ್ಲ ಈ ಋಷಿ ವಿಶ್ರವಸ್ಸು, ಇವನು ಬಹಳ ಪವರ್ಫುಲ್, ಇವನು ತುಂಬಾ ಶಕ್ತಿ ಇದೆ ಈ ಋಷಿಗೆ, ಇವನನ್ನ ಮದುವೆ ಆದ್ರೆ ನನ್ನ ಮಗಳು ಒಳ್ಳೆ ಮಕ್ಕಳನ್ನ ಪಡಿಬೋದು ಅಂತ ಇವನು ಯೋಚನೆ ಮಾಡ್ದ ಸುಮಾಲಿ. ಆಮೇಲೆ ಹೇಳ್ದ ಕೈಕಸಿಗೆ, ನೋಡು ಈ ಋಷಿನ ಮದುವೆ ಆಗ್ಬಿಟ್ರೆ ಎಲ್ಲ ಚೆನ್ನಾಗಿರುತ್ತೆ, ಆಮೇಲೆ ನಾವು ಕೂಡ ತಿರ್ಗಾ ನಾವು ಕಳ್ಕೊಂಡಿದ್ದೆಲ್ಲ ಮತ್ತೆ ಪಡ್ಕೋಬಹುದು, ಈ ಲಂಕೆ ಎಲ್ಲ ಕಳ್ಕೊಂಡ್ಬಿಟ್ಟವಲ್ಲ ಹೋಗ್ಬಿಡ್ತಲ್ಲ ಮತ್ತೆ ಎಲ್ಲ ತಗೋಬಹುದು ನಾವು, ನೀನು ಹೋಗಿ ವಿಶ್ರವಸ್ ಋಷಿ ಹತ್ರ ಹೋಗಿ ಸ್ವಲ್ಪ ಸೇವೆ ಗೀವ ಮಾಡಿ ನಮಸ್ಕಾರ ಮಾಡಿ ಮೆತ್ತ ಕೇಳ್ಕೊ ನನ್ ಸ್ವಲ್ಪ ಮದ್ವೆ ಆಗಿ ಅಂತ ಬೇಡ್ಕೊ, ಋಷಿಗಳು ಇಲ್ಲ ಅಂತ ಹೇಳಕ್ ಆಗಲ್ಲ, ನೀನ್ ಸೇವೆ ಮಾಡಿದಾಗ ಅವ್ರು ಇಲ್ಲ ಅನ್ನಲ್ಲ ಮದ್ವೆ ಆಗ್ಬಿಡ್ತಾರೆ, ಆಮೇಲೆ ನೋಡು ಒಳ್ಳೆ ಮಕ್ಳು ಇರ್ತಾರೆ ನಿಮ್ಗೆ ಎಲ್ಲ ಸೇರ್ಕೊಂಡು ನಾವು ಮತ್ತೆ ಬಂದು ಇಲ್ಲಿ ಜಾಂಡ ಆಗ್ಬೋದು ಅಂತ ಅವನು ಸುಮಾರಿ ಹೇಳ್ಕೊಟ್ಟ ಮಗಳಿಗೆ ಕೈಕಸಿಗೆ. ಅವ ಕೈಕಸಿ ಏನ್ ಮಾಡಿದ್ಲು, ಅದು ಸರಿ ಅನ್ಬಿಟ್ಟು ವಿಶ್ರವಸ್ ಹತ್ರ ಹೋದ್ಲು. ಆ ಇವಳು ಹೋದವಳೆ ವಿಶ್ರವಸ್ ಪಾದಗಳಿಗೆ ನಮಸ್ಕಾರ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಭಕ್ತಿಯಿಂದ ಒಂಥರ ಪೂಜೆ ತರ ಎಲ್ಲ ಮಾಡಿ ನಮಸ್ಕಾರ ಎಲ್ಲ ಮಾಡಿ ಕೂತ್ಕೊಂಡ್ಲು. ಅದ್ ನೋಡಿದ್ರೆ ಅವಾಗ ಈ ಸಾಯಂಕಾಲದ ಟೈಮ್, ಅವಾಗ ಇವನು ವಿಶ್ರವಸ್ಸು ಕೇಳ್ದ ಏನ್ ಬೇಕಮ್ಮ ಯಾರು ನೀನು ಅಂತೆಲ್ಲ. ಇವಳು ಹೇಳಿದ್ಲು, ಸ್ವಾಮಿ ನಾನು ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀನಿ, ನನ್ನ ಮದುವೆ ಆಗ್ಬೇಕು, ನಿಮ್ಮೇಲೆ ನನಗೆ ತುಂಬಾ ಮನಸ್ಸಾಗಿದೆ, ಪ್ರೀತಿ ಆಗಿದೆ, ಮದುವೆ ಆಗ್ಬೇಕು ಇವಾಗ್ಲೇ ಆಗ್ಬೇಕು ಅಂತ ಕೇಳ್ಕೊಂಡ್ಲು. ವಿಶ್ವವಸ್ಸು ಸರಿ ಅವಳು ಹೇಳಿದ್ದನ್ನ ಇಲ್ಲ ಅನ್ನಕ್ ಆಗ್ಲಿಲ್ಲ, ಆಯ್ತು ಮದುವೆ ಏನೋ ಆಗ್ತೀನಿ ಸರಿ, ಆದ್ರೆ ನೀನು ಬಂದಿರೋ ಟೈಮ್ ಇದೆಯಲ್ಲ ಅದು ಸರಿ ಇಲ್ಲ, ಈಗ ಪೂಜೆ ಮಾಡೋ ಟೈಮು, ಪ್ರದೋಷ ಅಂತ ಕರೀತಾರೆ ಈ ಸಾಯಂಕಾಲದ ಹೊತ್ತನ್ನ, ಪ್ರದೋಷ ಅಂತ ಕರೀತಾರೆ, ಇಂಥ ಟೈಮ್ನಲ್ಲಿ ನೀನು ಬಂದಿದೆಯಲ್ಲ ಇದು ಸರಿ ಇಲ್ಲ, ನೀನು ಕೇಳಿದ್ದು ಈ ಟೈಮಲ್ಲಿ ಸರಿ ಹೋಗ್ಲಿಲ್ಲ, ಹಾಗಾಗಿ ನಮಗೆ ಹುಟ್ಟೋ ಮಕ್ಕಳೆಲ್ಲ ಕೆಟ್ಟ ರಾಕ್ಷಸರಾಗ್ಬಿಡ್ತಾರೆ, ಕ್ರೂರಿಗಳಾಗ್ಬಿಡ್ತಾರೆ, ದುಷ್ಟರಾಗ್ಬಿಡ್ತಾರೆ, ಕೆಟ್ಟವರಾಗ್ಬಿಡ್ತಾರೆ ಅಂತ ಹೇಳ್ದ. ಅವಾಗ ಕೈಕಸಿಗೆ ಬೇಜಾರಾಗೋಯ್ತು, ಅಯ್ಯಯ್ಯೋ ಬೇಡ ಬೇಡ ಅಂತ, ರಾಕ್ಷಸರೆಲ್ಲ ಹುಟ್ಟೋದು ಬೇಡ, ಒಳ್ಳೆಯವ್ರು ಹುಟ್ಟಬೇಕು ನನಗೆ ಅಂತ ಕೇಳ್ಕೊಂಡ್ಲು ಕೈಕಸಿ. ಆಗ ವಿಶ್ವವಸ್ಸು ಕೊನೆಗೆ ಸರಿ ಆಯಿತು, ಈ ನಾಲ್ಕು ಜನ ಹುಟ್ಟುತ್ತಾರೆ ನಮಗೆ, ಅದರಲ್ಲಿ ಕೊನೆಯವನು ಮಾತ್ರ ತುಂಬ ಒಳ್ಳೆಯವನಾಗಿರ್ತಾರೆ, ಮಿಕ್ಕದವರು ರಾಕ್ಷಸರಾಗ್ತಾರೆ, ಏನು ಮಾಡೋಕ್ಕಾಗಲ್ಲ, ಕ್ರೂರಿಗಳಾಗ್ತಾರೆ, ಕೆಟ್ಟವರಾಗ್ತಾರೆ, ಕೊನೆಯವನು ಮಾತ್ರ ಒಳ್ಳೆಯವನಾಗಿರ್ತಾನೆ ಅಂತ ಈ ವಿಶ್ರವಸ್ ಅನ್ನೋ ಋಷಿ ಹೇಳ್ದ. ಅದೇ ಥರನೇ ಏನಾಯಿತು, ಈ ಕೈಕಸಿಗೆ ಒಬ್ಬರಾದ ಮೇಲೊಬ್ರು ನಾಲ್ಕು ಜನ ಮಕ್ಕಳು ಹುಟ್ಟಿದ್ರು, ಅದರಲ್ಲಿ ಮೊದಲನೇ ಅವನೇ ರಾವಣ, ಅವನಿಗೆ 10 ತಲೆಗಳಿದ್ವು, ಆಮೇಲೆ 20 ಕೈಗಳು, ಈಗ ತಮ್ಮೆಲ್ಲ ಒಂದು ತಲೆಗೆ 2 ಕೈ ಇದೆ ಅಲ್ವಾ, ಹಾಗೆ ಅವನಿಗೆ 10 ತಲೆಗೆ 20 ಕೈಗಳು. ಆಮೇಲೆ ಕುಂಭಕರ್ಣ ಹುಟ್ಟಿದ, ಅವನು ಒಂಥರ ಆಕಾಶದಷ್ಟು ಎತ್ತರಕ್ಕಿದ್ದ, ಒಳ್ಳೆ ಜೈಂಟ್, ತುಂಬಾ ದೊಡ್ಡ ಜೈಂಟ್ ತರ ಇದ್ದ, ಅವನು ಭಯಂಕರವಾಗಿದ್ದ ನೋಡಕ್ಕೆ. ಹುಟ್ಟಿದ ತಕ್ಷಣನೇ ಅವನಿಗೆ ಹಸಿವು ತಡೆಯಕ್ಕಾಗದೆ ಈ ಕೆಲವು ಋಷಿಗಳನ್ನೇ ತಿಂದ್ಬಿಟ್ಟ, ಅಷ್ಟು
ಅವನು ಭಯಂಕರವಾಗಿದ್ದ ಅವನು ಕುಂಭಕರ್ಣ. ಆಮೇಲೆ ಇನ್ನೊಬ್ಳು ಈ ತಂಗಿ ಶೂರ್ಪಣಕ್ಕಿ ಅಂತ, ಅವಳು ಭಯಂಕರವಾಗಿದ್ಲು. ಈ ಶೂರ್ಪ ಅಂದ್ರೆ ಅಕ್ಕಿ ಆರಿಸ್ತೀವಲ್ಲ ಮೊರ, ಅದು. ನಖ ಅಂದ್ರೆ ಉಗುರುಗಳು ಅಂತ, ಅಂದ್ರೆ ಅವಳು ಉಗುರುಗಳು ಅಷ್ಟಷ್ಟು ಉದ್ದಕ್ಕೆ ದೊಡ್ಡ ದೊಡ್ಡದಾಗಿದ್ರು ಅವಳ, ನೋಡಕ್ಕೆ ಭಯಂಕರವಾಗಿದ್ಲು ಅವಳು ಶೂರ್ಪಣಕ್ಕಿ. ಇನ್ನು ಕೊನೆಯದಾಗಿ ಈ ವಿಭೀಷಣ ಅನ್ನೋ ಹುಟ್ಟಿದ, ಅವನ್ ಮಾತ್ರ ಪಾಪ ಸಾಫ್ಟ್ ಆಗಿ ಸುಂದರವಾಗಿ ಚೆನ್ನಾಗಿದ್ದ. ಹೀಗೆ ನಾಲ್ಕು ಜನ ಮಕ್ಕಳು ಹುಟ್ಟಿದ್ರು, ರಾವಣ, ಕುಂಭಕರ್ಣ, ಶೂರ್ಪಣಕ್ಕಿ, ಮತ್ತೆ ಕೊನೆಯವನೇ ವಿಭೀಷಣ. ಈ ರೀತಿ ಇವರೆಲ್ಲ ಹುಟ್ಟಿದ್ರು, ಬೆಳೆದ್ರು ಚೆನ್ನಾಗಿ. ಆಮೇಲೆ ಈ ಕೈಕಸಿ ಏನ್ ಮಾಡಿದ್ರು, ಇವರೆಲ್ಲ ಸ್ವಲ್ಪ ದೊಡ್ಡವರಾದ್ಮೇಲೆ ಒಂದಿನ ಈ ರಾವಣನಿಗೆ ಕುಬೇರನ್ನ ತೋರಿಸಿದ್ಲು ದೂರದಿಂದ. ನೋಡು ಈ ಕುಬೇರ ಇದನ್ನೆಲ್ಲ, ಇವನು ನಿಮ್ಗೆಲ್ಲ ಅಣ್ಣ, ಎಷ್ಟು ಸ್ಟ್ರಾಂಗ್ ಆಗಿದ್ದಾನೆ ನೋಡು, ಪುಷ್ಪಕ್ ವಿಮಾನ ಅಂತ ಒಂದು ಈ ಪ್ಲೇನ್ ಅಲ್ಲಿ ಬರ್ತಾನೆ ವಿಮಾನದಲ್ಲಿ, ಎಷ್ಟು ದುಡ್ಡಿದೆ, ಏನ್ ಶ್ರೀಮಂತ ಆಗಿದ್ದಾನೆ, ಏನ್ ಕತೆ, ಲಂಕಾ ಅಂತ ಇದೆಯಲ್ಲ ಊರು ಅಲ್ಲಿದ್ದಾನ ಅವನು, ನಾವೆಲ್ಲ ಮೊದಲು ಇದ್ವಿ ಆ ಲಂಕಾ ಪಟ್ಟಣದಲ್ಲಿ, ಅವನಿದ್ದಾನೆ ಇವಾಗ, ನೀನು ಅವನ ತರ ಆಗ್ಬೇಕು, ನೀನೇನು ಕಡಿಮೆ ಇಲ್ಲ, ನೀನು ಭಾರಿ ಸ್ಟ್ರಾಂಗ್ ಇದೆಯಾ, ನೀನು ಹಿಂಗೆ ಆಗ್ಬೇಕು, ತಪಸ್ ಮಾಡ್ಬೇಕು, ಅವಾಗ ಹಿಂಗೆ ಆಗುತ್ತೆ ಅಂತ ಕೈ ಕಸಿ ಅವನಿಗೆ ಹೇಳಿದ್ಲು ರಾವಣನಿಗೆ. ಆಗ ರಾವಣ, ಆಯ್ತು ನಾನು ಆಗ್ತೀನಮ್ಮ, ನಾನೇನು ಕಡಿಮೆ ಇಲ್ಲ, ನಾನು ಅವನಿಗಿಂತ ಸ್ಟ್ರಾಂಗ್ ಆಗ್ತೀನಿ ನಾನು ಅಂದ್ಬಿಟ್ಟು, ನಡೀರಿ ಎಲ್ಲರೂ ತಪಸ್ ಮಾಡಕ್ ಹೋಗೋಣ ಅಂದ್ಬಿಟ್ಟು ಈ ಕುಂಭಕರ್ಣ ಮತ್ತೆ ವಿಭೀಷಣ ಇಬ್ಬರನ್ನ ಕರೆದ. ನಡೀರಿ ಹೋಗೋಣ, ನಾವು ತಪಸ್ ಮಾಡೋಣ, ನಡೀರಿ ಬ್ರಹ್ಮದೇವನ ಮೇಲೆ ನಾವು ತಪಸ್ ಮಾಡೋಣ ಅಂತ ಮೂರು ಜನನು ಹೊರಟರು. ಅವ್ರು ಮೂರು ಜನನು ಈ ಗೋಕರ್ಣ ಅನ್ನೋ ಕ್ಷೇತ್ರಕ್ಕೆ ಬಂದರು ಅಂತ ರಾಮಾಯಣ ಹೇಳುತ್ತೆ. ಈ ಗೋಕರ್ಣ ನಮ್ಮೂರೆಲ್ಲ ಇದೆ ಕರ್ನಾಟಕದಲ್ಲೇ, ಅಲ್ಲಿಗೆ ಬಂದರು ಅಂತ ಹೇಳುತ್ತೆ. ಇಲ್ಲಿ ಬಂದು ಮೂರು ಜನನು ಕೂತ್ಕೊಂಡು ಒಂದೊಂದು ಮೂಲೆಯಲ್ಲಿ ಕೂತ್ಕೊಂಡು ಮೂರು ಜನನು ತಪಸ್ ಮಾಡಿದ್ರು. ಇದರಲ್ಲಿ ರಾವಣ ತುಂಬ ಸ್ಟ್ರಾಂಗ್ ಆಗಿ ತಪಸ್ ಮಾಡ್ದ. ಏನು ಸ್ಟ್ರಾಂಗು ಅಂದ್ಬಿಟ್ರೆ ಭಾಳ ಉಗ್ರವಾಗಿ, ಅಂದರೆ ಈ ಬೇಸಿಗೆ ಕಾಲದಲ್ಲಿ ಅಗ್ನಿಗಳ ಮಧ್ಯೆ ಕೂತ್ಕೊಂಡು ತಪಸ್ ಮಾಡ್ತಿದ್ದ, ಅಂದರೆ ಬೆಂಕಿಗಳು ಇಟ್ಕೊಂಡಿದ್ದ ಈ ಕಡೆ ಆ ಕಡೆ ಎಲ್ಲ ಐದು ಅಗ್ನಿಗಳು ಅಂತ ಹೇಳ್ತೀವಿ, ಈ ಕಡೆ ಆ ಕಡೆ ನಾಲ್ಕು ಅಗ್ನಿಗಳು, ಮೇಲ್ಗಡೆ ಸೂರ್ಯ ಇನ್ನೊಂದು ಅಗ್ನಿ, ಮಳೆಗಾಲದಲ್ಲಿ ಮಳೆ ನೆನ್ಕೊಂಡೇ ತಪಸ್ ಮಾಡ್ತಿದ್ದ ಈ ಥರ. ಆಮೇಲೆ ಅವನು ಒಂದೊಂದು ಸರಿ ಒಂದೊಂದು ವರ್ಷ ಒಂದೊಂದು ಸಾವಿರ ವರ್ಷ ಅಂತ ಹೇಳ್ತಾರೆ, ಅಂದರೆ ಒಂದು 10,000 ವರ್ಷ ತಪಸ್ ಮಾಡಿದಂತ ರಾವಣ. ಒಂದೊಂದು ಸಾವಿರ ವರ್ಷ ಆಗ್ತಿದ್ದಂಗೆ ಒಂದೊಂದು ತಲೆನ ಕತ್ತರಿಸ್ಬಿಟ್ಟು ಬೆಂಕಿಯೊಳಗೆ ಆಗ್ತಾ ಇದ್ದ ಅಗ್ನಿಯೊಳಗೆ ದೇವರಿಗೆ ಅರ್ಪಿಸೋಕ್ಕೆ. ನಾವೆಲ್ಲ ಹಣ್ಣು ಹೂವು ಎಲ್ಲ ಅರ್ಪಿಸ್ತೀವಲ್ಲ, ಆ ಥರ ಇವನು ಅವನ ತಲೆನೇ ಕತ್ತರಿಸ್ಬಿಟ್ಟು ಅರ್ಪಿಸ್ತಾ ಇದ್ದ, ಆ ಥರ ಇವನು ತಪಸ್ ಮಾಡ್ತಿದ್ದ ರಾವಣ. ಹೀಗೆ ಇವನು ಅಷ್ಟು ವರ್ಷ ತಪಸ್ ಮಾಡ್ದ. ಇನ್ನು ಕುಂಭಕರ್ಣನು ಹಾಗೆ ತಪಸ್ ಮಾಡ್ದ, ಅವನು ಒಂದು 10,000 ವರ್ಷ ತಪಸ್ ಮಾಡ್ದ. ವಿಭೀಷಣ 5,000 ವರ್ಷ ತಪಸ್ ಮಾಡಿದ್ದು, ಈ ಥರ ಬರುತ್ತೆ. ಸರಿ, ಬ್ರಹ್ಮದೇವ ಒಬ್ಬೊಬ್ರಿಗೂ ಪ್ರತ್ಯಕ್ಷ ಆದ, ರಾವಣನಿಗೆ, ಕುಂಭಕರ್ಣನಿಗೆ, ವಿಭೀಷಣನಿಗೆಲ್ಲ. ಮೊದಲು ರಾವಣನಿಗೆ ಪ್ರತ್ಯಕ್ಷ ಆದ, ಅವಾಗ ರಾವಣನ ಮುಂದೆ ಪ್ರತ್ಯಕ್ಷ ಆದಾಗ ರಾವಣ ಏನು ಕೇಳ್ದ, ಸ್ವಾಮಿ ನನಗೆ ಅಮರತ್ವ ಬೇಕು ಅಂತ. ಅಮರತ್ವ ಅಂದರೆ ನಾನು ಚಿರಂಜೀವಿ ಆಗಬೇಕು, ನಾನು ಸಾಯ್ಬಾರ್ದು ಯಾವತ್ತು, ಯಾವಾಗಲೂ ಬದುಕಿರ್ಬೇಕು ನಾನು ಅಂತ ರಾವಣ ಕೇಳ್ದ. ಆಗ ಇವನು, ಬ್ರಹ್ಮ, ಇಲ್ಲ ಇಲ್ಲ, ನೀನು ಚಿರಂಜೀವಿ ಆಗೋಕ್ಕೆ ಸಾಧ್ಯ ಇಲ್ಲ, ಯಾಕೆ ಅಂದರೆ ಅದು ನಿನಗೆ ಕೊಡೋಕ್ಕಾಗಲ್ಲ, ಒಂದಲ್ಲ ಒಂದಿನ ಸಾಯಲೇಬೇಕು, ನೀನೇ ಏನಾದರೂ ದಾರಿ ಹುಡುಕೋ ಸಾಯೋಕ್ಕೆ, ನಿನ್ನಿಷ್ಟ ಹೇಗೆ ಸಾಯ್ತೀಯ ನೀನೇ, ನಿನ್ನಿಷ್ಟ ನಿನ್ನಿಷ್ಟದಂತೆ ನೀನು ತೊಗೋಬೋದು. ಆಗ ರಾವಣ ಏನು ಮಾಡ್ದ, ಯೋಚನೆ ಮಾಡಿ ಹೇಳ್ದ, ಸರಿ, ಈ ದೇವತೆಗಳು, ರಾಕ್ಷಸರು, ಗಂಧರ್ವರು, ಯಕ್ಷರು, ಕಿನ್ನರು, ಕಿಂಪುರುಷರು, ಈ ನಾಗ ಮತ್ತು ಪಕ್ಷಿಗಳು, ಯಾವುದ್ರಿಂದನೂ ಸಾಯ್ಬಾರ್ದು ನಾನು, ಆದರೆ ಮನುಷ್ಯರ ದೊಂಬನ್ನ ಬಿಟ್ಬಿಟ್ಟ ರಾವಣ. ಅವ್ರ ಬಗ್ಗೆ ಅಷ್ಟು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ, ಆ ಮನುಷ್ಯರು ನಂಗೇನು ಲೆಕ್ಕ ಇಲ್ಲ ಅಂತಂದ ರಾವಣ. ಮನುಷ್ಯರು ಮತ್ತು ಕೆಲವು ಪ್ರಾಣಿಗಳನ್ನು ಬಿಟ್ಟರೆ ಇನ್ನು ದೊಡ್ಡ ದೊಡ್ಡ ಪಕ್ಷಿಗಳು ಮತ್ತು ಈ ನಾಗಗಳು ಅಂದರೆ ಹಾವುಗಳು, ಸರ್ಪುಗಳು, ಇವ್ರು ಯಾರಿಂದನೂ ಸಾಯಬಾರ್ದು ಅಂತ ಕೇಳ್ದ. ದೇವತೆಗಳು, ರಾಕ್ಷಸರು, ಯಕ್ಷಗಂಧರ್ವ, ಕಿನ್ನರ, ಕಿಂಪುರುಷರು, ಇವರೆಲ್ಲ ಬೇರೆ ಬೇರೆ ಥರ ದೇವತೆಗಳು, ಆಯಿತಾ. ಇವು ಡೆಮಿಗಾಡ್ಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಡೆಮಿಗಾಡ್ಸ್ ಅಂದರೆ ಚಿಕ್ಕ ಚಿಕ್ಕ ದೇವರುಗಳು ಅಂತ, ಬೇರೆ ಬೇರೆ ಥರ ಲೋಕಗಳಲ್ಲಿ ಇರ್ತಾರೆ. ಗಂಧರ್ವರು ಅಂದರೆ ಇವಾಗ ಹಾಡಾಡ್ಕೊಂಡಿರ್ತಾರೆ ಅವ್ರು ಯಾವಾಗಲೂ, ಡ್ಯಾನ್ಸ್ ಮಾಡ್ಕೊಂಡಿರ್ತಾರೆ. ಅಪ್ಸರೆಯರು ಅಂದರೆ ಡ್ಯಾನ್ಸ್ ಮಾಡ್ತಾಯಿರ್ತಾರೆ. ಈ ನಾಗರು, ಸರ್ಪರು ಅಂದರೆ ಹಾವುಗಳು, ನಾಗದೇವತೆಗಳು ಅಂತ ಹೇಳ್ತಾರೆ. ಹಾಗೆ ಕೆಲವು ಪಕ್ಷಿಗಳು, ಗರುಡ, ಅವರೆಲ್ಲ ದೊಡ್ಡ ದೊಡ್ಡ ಪಕ್ಷಿಗಳು, ಇವ್ರು ಯಾರಿಂದನೂ ಸಾಯಬಾರ್ದು ಅಂತ ವರ ತಗೊಂಡ ರಾವಣ. ಸರಿ, ಇಲ್ಲಿ ಒಂದು ಆರ್ಡ್ರಲ್ಲಿ ಹೇಳ್ತಾ ಇದ್ದೀವಿ, ಬಟ್ ಅಲ್ಲಿ ವಿಭೀಷಣ 5,000 ವರ್ಷ ಅಂತ ಹೇಳ್ದಾನ ಆಗಲೇ. ಮೋಸ್ಟ್ಲಿ ವಿಭೀಷಣಂಗೆ ಫಸ್ಟ್ ಪ್ರತ್ಯಕ್ಷ ಆದ ಬ್ರಹ್ಮ. ಸರಿ, ವಿಭೀಷಣ ಏನು ಕೇಳ್ದ, ವರ, ನಾನು ಯಾವಾಗಲೂ ಧರ್ಮದಲ್ಲೇ ಇರಬೇಕು, ನನ್ನ ಮನಸ್ಸು ಯಾವಾಗಲೂ ಧರ್ಮದಲ್ಲಿರಬೇಕು, ಅಂದರೆ ನಾನು ತಪ್ಪದಾರಿಗೆ ಹೋಗಬಾರ್ದು, ಧರ್ಮ ಅಂದರೆ ಒಳ್ಳೆದಾರಿ ಅಂತ, ನಾನು ಯಾವಾಗಲೂ ಒಳ್ಳೆದಾರಿಲಿ ಇರಬೇಕು ಅಂತ ಕೇಳ್ಕೊಂಡ. ಆಮೇಲೆ ಇನ್ನೊಂದು ವರ ಏನು ಕೇಳ್ದ, ವಿಭೀಷಣ, ನನಗೆ ಮಂತ್ರ ಯಾರು ಹೇಳ್ಕೊಡ್ದೇ ಇದ್ರು ಈ ಬ್ರಹ್ಮಾಸ್ತ್ರ ನನಗೆ ಬರಬೇಕು, ನನಗೆ ನನ್ನ ತಲೆಗೆ ಬಂದ್ಬಿಡ್ಬೇಕು ಬ್ರಹ್ಮಾಸ್ತ್ರ. ಯಾರು ಉಪದೇಶ ಮಾಡಲಿಲ್ಲ ಅಂದರು, ಟೀಚಿಂಗ್ ಮಾಡಲಿಲ್ಲ ಅಂದರು, ಬ್ರಹ್ಮಾಸ್ತ್ರ ನನಗೆ ಗೊತ್ತಾಗಬೇಕು ಅಂತ ಇಷ್ಟೇ ವಿಭೀಷಣ ಕೇಳಿತ್ತು. ಆಗ ಬ್ರಹ್ಮ ಏನು ಮಾಡ್ದ, ನೀನು ಯಾವಾಗಲೂ ಧರ್ಮವಂತನಾಗೇ ಇರ್ತೀಯ, ಧರ್ಮದಲ್ಲೇ ನಿನ್ನ ಮನಸ್ಸಿರುತ್ತೆ, ಹಾಗಾಗಿ ನಿನಗೆ ನಾನು ಚಿರಂಜೀವಿ ಪಟ್ಟ ಕೊಡ್ತೀನಿ ಅಂತ ಹೇಳ್ಬಿಟ್ಟ.
ಅಂದ್ರೆ ನಿನಗೆ ಅಮರತ್ವ ಕೊಡ್ತೀನಿ, ನೀನು ಯಾವಾಗ್ಲೂ ಬದುಕಿರ್ಬೋದು ಅಂತ ವಿಭೀಷಣನ್ಗೆ ವರ ಕೊಟ್ಬಿಟ್ಟ. ಸರಿ, ಅಲ್ಲಿ ವಿಭೀಷಣಂದಾಯ್ತು, ರಾವಣಂದಾಯ್ತು. ನೆಕ್ಸ್ಟ್ ಕುಂಭಕರ್ಣನ ಹತ್ರ ಬಂದ ಬ್ರಹ್ಮ. ಆಗ ಏನಾಗೋಯ್ತು, ದೇವತೆಗಳಿಗೆಲ್ಲ ಭಯ ಆಗೋಯ್ತು. ಯಾಕೆಂದ್ರೆ ನಾನು ಆಗ್ಲೇ ಹೇಳಿದ್ನಲ್ಲ, ಕುಂಭಕರ್ಣ ಹುಟ್ಟಿದ ತಕ್ಷಣನೇ ಕೆಲವು ಋಷಿಗಳನ್ನ ತಿಂದ್ಬಿಟ್ಟಿದ್ದ. ನೋಡಕ್ಕೆ ಒಳ್ಳೆ ಭಯಂಕರವಾಗಿದ್ದ, ಜೈಂಟ್, ರಾವಣಂಗಿಂತ ಎತ್ತರಕ್ಕಿದ್ದ, ದಪ್ಪಕ್ಕಿದ್ದ, ಆಕಾಶದ ತನಕ ಇದ್ದಂಗಿದ್ದ, ಒಳ್ಳೆ ನೋಡಕ್ ಅಷ್ಟೇ ಹತ್ರ ಭಯನೇ ಆಗ್ತಾ ಇತ್ತು. ಇನ್ನು ಇವನು ವರ ಬೇರೆ ತಗೊಂಡ್ಬಿಟ್ರೆ ಇನ್ನೇನಪ್ಪ ಗತಿ ಅಂತ ದೇವತೆಗಳಿಗೆಲ್ಲ ಭಯ ಆಗ್ಬಿಡ್ತು. ತಕ್ಷಣ ಎಲ್ಲ ಓಡೋಗ್ಬಿಟ್ಟು ಈ ಬ್ರಹ್ಮನ ಹೆಂಡತಿ ಸರಸ್ವತಿ ಹತ್ರ ಓಡೋಗ್ಬಿಟ್ರು. ಯಾಕಂದ್ರೆ ಗಂಡ ಇಲ್ಲೇ ಬಂದ್ಬಿಟ್ಟಿದ್ದಾನೆ ಬ್ರಹ್ಮ, ಇನ್ ಯಾರ ಹತ್ರ ಹೋಗೋದು, ಸರಸ್ವತಿ ಹತ್ರ ಓಡೋಗ್ಬಿಟ್ಟು ಏನಾರೋ ಮಾಡಮ್ಮ ಬೇಗ, ಈ ಕುಂಭಕರ್ಣ ವರ ತಗೊಂಡ್ಬಿಟ್ರೆ ಬಹಳ ತೊಂದರೆ ಆಗ್ಬಿಡುತ್ತೆ, ನೀನು ಹೋಗಿ ಏನಾರೋ ಮಾಡು ಅವನ್ಗೆ, ಅವ್ನ ಬಾಯಲ್ಲಿ ಏನೋ ಬೇರೆ ತರ ಬರ್ಬೇಕು, ಹಂಗೆ ಮಾಡ್ಬಿಡು ನೀನು ಅಂತ ಕೇಳ್ಕೊಂಡ್ಬಿಟ್ರು ದೇವತೆಗಳು. ಸರಿ ಅಂದ್ಬಿಟ್ಟು ಸರಸ್ವತಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಅವ್ನು ಹೋಗಿ ನಾಲ್ಗೆನಲ್ಲಿ ಹೋಗಿ ನಿಂತ್ಬಿಟ್ಲು ಸರಸ್ವತಿ. ಸೊ ಸರಸ್ವತಿ ಅವನ ನಾಲ್ಗೆನಲ್ಲಿ ನಿಂತು ಅವಳೇ ಅವ್ನ ನಾಲ್ಗೆನ ತಿರುಗಿಸಿದ್ಲು. ಅಂದ್ರೆ ಅವಳು ಏನು ಹೇಳ್ಬೇಕೋ ಹಂಗೆ ಅವನು ಹೇಳೋ ಹಂಗೆ ಆಗೋಯ್ತು. ಅವಳು ಏನು ಪ್ಲಾನ್ ಮಾಡಿದ್ಲು ಆ ಥರ ಹೇಳ್ದ ಕುಂಭಕರ್ಣ. ಏನು ಹೇಳ್ದ ಅಂದರೆ, ನಾನು ಯಾವಾಗಲೂ ನಿದ್ದೆ ಮಾಡ್ತಾ ಇರಬೇಕು ಅಂತ. ಇದೇ ವರ ಕೇಳ್ಕೊಂಡಿತ್ತು ಕುಂಭಕರ್ಣ. ಎಷ್ಟೋ ವರ್ಷಗಳ ತನಕ ಸುಮ್ಮನೆ ನಿದ್ದೆ ಮಾಡ್ತಾ ಇರ್ಬೇಕು, ಆರಾಮಾಗಿ ಸೋಮಾರಿ ಹೇಳ್ತಾರ ನಿದ್ದೆ ಮಾಡ್ತಿರ್ಬೇಕು ಅಂತ ಕೇಳ್ಬಿಟ್ಟ. ಆಯ್ತಪ್ಪ ನನಗೇನು ಬ್ರಹ್ಮ ಆಯಿತು ತಥಾಸ್ತು ಅಂತ ವರ ಕೊಟ್ಬಿಟ್ಟು ಹೊರಟ್ಬಿಟ್ಟ. ಆಮೇಲೆ ಕುಂಭಕರ್ಣನಿಗೆ ಅನ್ನಿಸ್ತು, ಅಯ್ಯೋ ಇದೆಯಂತ ಪೆದ್ದಾಗಿ ಈ ಥರ ವರ ಕೇಳ್ಬಿಟ್ಟನಲ್ಲ, ನಾನು ಯಾವಾಗಲೂ ನಿದ್ದೆ ಮಾಡ್ತಾ ಇರೋದ ಅಂತ ಅವಾಗ ಅವನಿಗೆ ಅನ್ನಿಸ್ತು. ಆದರೆ ಏನು ಮಾಡೋದು ಕೇಳ್ಬಿಟ್ಟಿದ್ದ ಅಷ್ಟೊತ್ತಿಗೆ, ಅಷ್ಟರೊಳಗೆ ಆಗಲೇ ನಿದ್ದೆ ಬರೋಕ್ಕೂ ಶುರುವಾಗೋಯ್ತು ಅವನಿಗೆ. ಏನು ಮಾಡೋದೀಗ, ಇಬ್ಬರು ರಾವಣ ಕುಂಭಕರ್ಣ ಇಬ್ಬರು ಕಷ್ಟಪಟ್ಟು ಅವನನ್ನು ಎತ್ಕೊಂಡು ಹೋದರು. ಆಮೇಲೆ ಹಿಂಗೆ ಮಲಗಿಸೋದು ಅವನ್ನ, ಅವ್ನ ಬಾಡಿನೂ ಇಷ್ಟು ದೊಡ್ಡದಾಗಿದೆ, ಅವನಿಗೊಂದು ಬೆಡ್ಡು ಸಾಲಲ್ಲ. ತಕ್ಷಣ ಏನು ಮಾಡಿದೆ, ಇವನು ಯಾವಾಗಲೂ ಮೇಲೆ ಮಲಗಿರ್ಬೇಕಲ್ಲ, ಅರಮನೇಲಿ ಮಲಗಿದ್ರೆ ಕಷ್ಟ, ಇವರೆಲ್ಲ ಓಡಾಡ್ತಿರ್ಬೇಕು, ಅವನು ಈ ಮನೆಯೆಲ್ಲ ಮಲಗಿಬಿಟ್ರೆ, ಇವಾಗ ರಾತ್ರಿ ಮಲಗಿದ್ರೆ ಪರವಾಗಿಲ್ಲ, ಯಾವಾಗಲೂ ಮಲಗಿಬಿಟ್ಟಿದ್ರೆ ಏನು ಮಾಡೋದು. ಅದಕ್ಕೆ ಇವನು ಏನು ಮಾಡ್ದೆ, ರಾವಣ ವಿಶ್ವಕರ್ಮನ ತಿರ್ಗಾ ಕರೆದು ಇವನಿಗೆ ಅಂತಲೇ ಒಂದು ಸೆಪ್ರೇಟ್ ಒಂದು ಪ್ಯಾಲೇಸ್ ಕಟ್ಟಿಸ್ಕೊಟ್ಟು ಲಕ್ಷಣವಾಗಿ ಆ ಪ್ಯಾಲೇಸಲ್ಲಿ ಎಲ್ಲ ಬೆಡ್ಡು ಗಿಡ್ಡು ಎಲ್ಲ ಮಾಡಿಸಿ ಸುಖವಾಗಿ ಅಲ್ಲಿ ಮಲಗಿಸ್ತ. ಆಮೇಲೆ ಏನು ಮಾಡ್ದೆ, ಈ ರಾವಣನಿಗೆ ಇವಾಗ ವರ ಬಂದ್ಬಿಡ್ತಲ್ಲ ಚೆನ್ನಾಗಿ, ತಕ್ಷಣ ಕುಬೇರನಿಗೆ ಒಂದು ಮೆಸೇಜ್ ಕಳಿಸ್ತ, ನೋಡೋ ಇನ್ ತಕ್ಷಣ ನೀನು ಲಂಕೆನ ಬಿಟ್ಟು ಹೋಗ್ತಾ ಇರ್ಬೇಕು, ಇನ್ ನಮ್ದು ಲಂಕೆ, ನೀನು ಇಲ್ಲಿ ಇರೋ ಹಂಗಿಲ್ಲ, ನೀನು ಹೊರಟೋಗ್ತಾ ಇರ್ಬೇಕು ಇಲ್ಲಿಂದ ಅಂತ. ಪಾಪ ಈ ಕುಬೇರ ಏನು ಮಾಡ್ತಾನೆ, ಏನು ಮಾಡೋಕ್ಕಾಗಲ್ಲ, ರಾವಣನಿಗೆ ವರ ಬಂದ್ಬಿಟ್ಟಿದ್ದಲ್ಲ, ಯಾರಿಂದನೂ ಸಾಯೋಂಗಿಲ್ಲ ಅಂತ. ಅವ ಕುಬೇರ ಹೋಗಿ ಅಪ್ಪನ ಹತ್ರ ಕೇಳ್ಕೊಂಡ ವಿಶ್ರವಸ್ ಹತ್ರ, ಈ ರಾವಣ ಹಿಂಗೆಲ್ಲ ಕೇಳ್ತಿದ್ದಾನೆ ಏನು ಮಾಡಲಿ ನನಗೆ ಅಂತ. ಹೌದಪ್ಪ ಈಗೇನು ಮಾಡೋಕ್ಕಾಗಲ್ಲ, ರಾವಣ ವರ ತೊಗೊಂಡ್ಬಿಟ್ಟಿದ್ದಾನೆ, ನೀನು ಸುಮ್ಮನೆ ಹೊಟ್ಟೋಗು ಇಲ್ಲಿಂದ, ನಾನು ನಿಮ್ಗೆ ಬೇರೆ ಒಂದು ಜಾಗ ಹೇಳ್ತೀನಿ, ಅಲ್ಲಿಗೆ ಹೊಟ್ಟೋಗು, ಕೈಲಾಸ ಪರ್ವತ ಭಾಳ ಚೆನ್ನಾಗಿದೆ, ಸಾಕ್ಷಾತ್ ಈಶ್ವರ ಇರೋ ಜಾಗ, ಅಲ್ಲಿ ಹೋಗಿ ನೆಮ್ಮದಿಯಾಗಿ ಇದ್ಬಿಡು ನೀನು, ಇವು ನೀವು ಲಂಕೆನಲ್ಲಿ ಇರಬೇಡ, ನೀನು ಬಿಟ್ಟೋಗ್ಬಿಡು ಇವಾಗಲೇ ಅಂತ ಇವನು ಯಾರು ವಿಶ್ರವಸ್ ಅಂದ್ರೆ ಅಪ್ಪ ಅವನು ಹೇಳ್ದ. ತಕ್ಷಣ ಕುಬೇರ ಅನ್ಬಿಟ್ಟ ಅವನ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟ ಕೈಲಾಸಕ್ಕೆ. ಅಲ್ಲಿ ಒಂದು ಅಲಕಾಪುರಿ ಅಂತ ಒಂದು ಜಾಗ ಇದೆ, ಅದೇ ಕುಬೇರನ ಜಾಗ ಅಂತ ಹೇಳ್ತಾರೆ. ಮತ್ತೆ ಈ ಕುಬೇರನ ಪ್ರಜೆಗಳಿದಾರಲ್ಲ ಸಬ್ಜೆಕ್ಟ್ಸ್, ಅವರೆಲ್ಲ ಯಕ್ಷರು ಅಂತ ಹೇಳ್ತಾರೆ, ಯಕ್ಷಾಸ್. ಅವರು ಒಂಥರ ದೇವತೆಗಳ ಥರ, ಅವರು ಒಂಥರ ಡೆಮಿಗಾಡ್ಸ್ ಥರ, ಚಿಕ್ಕ ಚಿಕ್ಕ ದೇವತೆಗಳ ಥರ, ಅವರೆಲ್ಲ ಒಂಥರ ಪವರ್ಸ್ ಇರೋವಂಥ ಕೆಲವು ವಿಶೇಷವಾದ ಒಂಥರ ಅತಿಲೋಕ ಜೀವಿಗಳು ಅವರೆಲ್ಲ, ಗಂಧರ್ವರು, ಯಕ್ಷರು, ಕಿನ್ನರರು, ಕಿಂಪುರುಷರು ಈ ಥರ ಎಲ್ಲ ಬರ್ತಾರೆ. ಇವರೆಲ್ಲ ಕುದುರೆ ಮುಖದವರು ಅಂತ ಹೇಳ್ತಾರೆ ಈ ಕಿಂಪುರುಷರು ಇವರೆಲ್ಲ. ಹೀಗೆ ಇವರೆಲ್ಲ ಈ ಥರ ವರ ತಗೊಂಡು ಮೂರು ಜನರು ರಾವಣ ಕುಂಭಕರ್ಣ ವಿಭೀಷಣರು ಲಂಕೆ ಹೋಗಿ ಸೆಟ್ಲ್ ಆದರು ಎಲ್ಲ. ಆಮೇಲೆ ನಿಮಗೆಲ್ಲ ಗೊತ್ತೇ ಇದೆ, ರಾವಣ ವರ ತಗೊಂಡ ಎಲ್ಲ ಲೋಕಗಳಿಗೆಲ್ಲ ಪೀಡೆ ಕೊಡೋಕೆ ಶುರು ಮಾಡ್ದ, ತೊಂದರೆ ಕೊಡೋಕೆ ಶುರು ಮಾಡ್ದ, ಎಲ್ಲ ಕಡೆ ಹೋದ, ಸ್ವರ್ಗನೆಲ್ಲ ಗೆದ್ಕೊಂಡ, ಇದೆಲ್ಲ ಗೊತ್ತಿದೆ ನಿಮಗೆ. ಆಮೇಲೆ ಒಂದಿನ ಹೋಗಿ ಸೀತೆನೂ ಕೂಡ ಕದ್ಕೊಂಡು ಬಂದ, ಅದು ಯಾಕೆ ಅಂತೆಲ್ಲ ನಿಮ್ಗೆ ಗೊತ್ತಿದೆ, ರಾಮಾಯಣದಲ್ಲಿ ಓದಿದಿರಲ್ವ ಅಥವಾ ಕೇಳಿದಿರ. ಯಾವಾಗ ಶೂರ್ಪಣಖಿ ರಾವಣನ ತಂಗಿ ಹೋಗಿ ರಾಮನ ಮದುವೆ ಆಗಬೇಕು ಅಂತ ಕೇಳ್ಕೊಂಡ್ಲು, ರಾಮ ಇಲ್ಲ ಅಂದ. ಆಮೇಲೆ ಶೂರ್ಪಣಖಿ ಹೋಗಿ ಲಕ್ಷ್ಮಣನ ಕೇಳಿದ್ಲು, ಅವನೂ ಇಲ್ಲ ಅಂದ. ಕೊನೆಗೆ ಶೂರ್ಪಣಖಿ ಸೀತೆನೇ ಕೊಲ್ಲಕ್ಕೆ ಹೋದ್ಲು, ಇವಳಿಂದ ತಾನೇ ನೀವು ನನ್ನ ಮದುವೆ ಆಗಲ್ಲ ಅಂತ ಹೇಳ್ತಿರೋದು, ಇವಳಿಂದ ನಾನು ಇವಾಗ ಕೊಂದ್ಬಿಡ್ತೀನಿ ಅಂತ ಹೊರಟ್ಲು. ಆಗ ಲಕ್ಷ್ಮಣ ಏನು ಮಾಡ್ದ, ಅವಳು ಕಿವಿ ಮೂಗುಗಳನ್ನ ಕತ್ತರಿಸಿ ಓಡಿಸ್ದ ಅಲ್ಲಿಂದ, ಗೆಟ್ ಔಟ್ ಅಂತ. ಆಗ ಇವಳು ಶೂರ್ಪಣಕ್ಕೆ ಹೋಗಿ ರಾವಣನಿಗೆ ಹೇಳಿದ್ಲು, ನಾನು ಈ ಥರ ಮಾಡಿಬಿಟ್ರು ಅಣ್ಣ, ಈ ಕಿವಿ ಮೂಗೆಲ್ಲ ಕತ್ತರಿಸಾಕ್ಬಿಟ್ರು ನೋಡಿಲ್ಲ ಅಂದ್ಬಿಟ್ಟು ಹೇಳಿದ್ಲು. ಅವಾಗ ರಾವಣನಿಗೆ ಏನು ಮಾಡೋದೀಗ ಅಂತ ಯೋಚನೆ ಮಾಡ್ತಿರೋ, ಅವಳು ಹೇಳಿದ್ ನೋಡು, ಸೀತೆ ಅಂತ ಬಿಳಿದಾಳಲ್ಲಿ ಭಾಳ ಸುಂದರವಾಗಿದ್ದಾಳೆ, ನಿನಗೆ ಕರೆಕ್ಟಾಗಿದ್ದಾಳೆ, ಹೋ ಅವಳನ್ನು ಕಿಡ್ನಾಪ್ ಮಾಡಿಬಿಡು. ಅವಾಗ ರಾಮ ದುಃಖಪಟ್ಟು ಅಳ್ತಾ ಅಳ್ತಾ ಸಾಯ್ತಾನೆ, ಅದೇ ಸರಿ, ಅವನು ಫೈಟ್ ಮಾಡೋಕ್ಕಾಗಲ್ಲ, ಭಾರಿ ಪವರ್ಫುಲ್ ಇದ್ದಾನೆ ಅವನು ಅಂತ. ಯಾಕೆ ಹಿಂಗಾಯ್ತು ಅಂದರೆ, ಅದಕ್ಕೆ ಮುಂಚೆ ಈ ಖರ ದೂಷಣ ಅಂತ ಇಬ್ಬರನ್ನ ಕಳಿಸ್ದ ರಾವಣ ಈ ಸೀತನ ಕಿಡ್ನಾಪ್ ಮಾಡೋಕ್ಕೆ ಮುಂಚೆ, ಅವರು ಒಂದು 14,000 ರಾಕ್ಷಸರನ್ನು ಕರ್ಕೊಂಡು ಬಂದಿದ್ರು, ಅವ್ರನ್ನೆಲ್ಲ ರಾಮ ಒಬ್ಬನೇ ಕೊಂದ್ಬಿಟ್ಟ ಅಷ್ಟು ರಾಕ್ಷಸರನ್ನು. ಆಗ ಇವನಿಗೆ ಗೊತ್ತಾಯ್ತು, ಶೂರ್ಪಣಕ್ಕಿಗೂ ಅಷ್ಟೇ ರಾವಣನಿಗೂ ಗೊತ್ತಾಯ್ತು, ಓ ಇವರು ಭಾರಿ ರಾಮನ ಶಕ್ತಿ ತುಂಬ ಇದೆ, ಹೀಗೆ ನಾವಾಗ ನಾವೇ ಹೋಗಿ ಫೈಟ್ ಮಾಡಿದ್ರೆ ಆಗಲ್ಲ, ಏನಾರೋ ಮೋಸ ಮಾಡ್ಬೇಕೀಗ ಅಂದ್ಬಿಟ್ಟು ಅವಾಗ ಶೂರ್ಪಣಕ್ಕಿ
ಈ ಸೀತೆ ಬಗ್ಗೆ ಎಲ್ಲ ಹೇಳಿದ್ರು. ಅವಾಗ ರಾವಣ ಹೋಗಿ ಗೊತ್ತೇ ಇದೆ ನಿಮ್ಗೆ ಈ ಸನ್ಯಾಸಿ ವೇಷದಲ್ಲಿ ಹೋಗಿ ಆಮೇಲೆ ಮಾರೀಚನ್ನ ಕರ್ಕೊಂಡೋಗಿ ಮಾರೀಚ ಜಿಂಕೆ ರೂಪದಲ್ಲಿ ಗೋಲ್ಡನ್ ಜಿಂಕೆ ಅದೇ ಚಿನ್ನದ ಜಿಂಕೆ ತರ ಓಡಾಡ್ದ ಅದೆಲ್ಲ ಗೊತ್ತಿದೆ ನಿಮ್ಗೆ. ಆಮೇಲೆ ರಾಮ ಅವನು ನಟ್ಟಿಸ್ಕೊಂಡೋದ, ಆಮೇಲೆ ಅವನು ದೂರ ಹೋದ್ಮೇಲೆ ರಾಮ ಅವನ ಬಾಣ ಬಿಟ್ಟು ಕೊಂದ, ಮಾರೀಚ ಅವಾಗ ಲಕ್ಷ್ಮಣ ಸೀತಾ ಅಂತ ಕೂಕೊಂಡ, ಆಮೇಲೆ ಸೀತೆ ಲಕ್ಷ್ಮಣನ್ನು ಕಳಿಸಿದ್ಲು, ಆಮೇಲೆ ಅವಳೊಬ್ಳ ಇದ್ದಾಗ ರಾವಣ ಈ ಸನ್ಯಾಸಿ ರೂಪದಲ್ಲಿ ಬಂದು ಅವಳನ್ನ ಎತ್ಕೊಂಡು ಹೋಗ್ಬಿಟ್ಟ, ಇದೆಲ್ಲ ಗೊತ್ತಿದೆ. ಆಮೇಲೆ ರಾಮ ಈ ವಾನರರು ಅಂದ್ರೆ ಕಪಿಗಳು ಅಥವಾ ಕೋತಿಗಳು ಇವರೆಲ್ಲ ಹನುಮಂತ ಸುಗ್ರೀವ ಇವ್ರ ಜೊತೆ ಎಲ್ಲ ಹೋಗಿ ಸೇತುವೆ ಕಟ್ಟಿ ಲಂಕೆ ಮೇಲೆ ಮುತ್ತಿಗೆ ಹಾಕಿ ಅಂದ್ರೆ ಎಲ್ಲ ಸೇರಿ ಫೈಟ್ ಮಾಡಿ ರಾವಣನ ಕುಂಭಕರ್ಣನೆಲ್ಲ ಕೊಂದ್ರು. ಅವಾಗ ಏನಾಯ್ತು ಅಂದ್ರೆ ಇವರು ಲಂಕೆಗೆ ಬರ್ತಾ ಇದ್ರು ಇನ್ನು, ಅಂದ್ರೆ ಸೇತುವೆ ಕಟ್ಟೋ ಸ್ಟೇಜ್ ಅಲ್ಲಿ ಇದ್ದಾಗ ಇನ್ನೇನ್ ಸೇತುವೆ ಕಟ್ಟತಾ ಇದ್ರು ಅವಾಗ. ಅವಾಗ ಏನಾಯ್ತು, ಈ ವಿಭೀಷಣ ರಾವಣನ್ಗೆ ಬುದ್ಧಿ ಹೇಳ್ದ ಆ ಟೈಮಲ್ಲಿ, ನೋಡು ನೀನ್ ಅವತ್ತಿಂದ ಈ ತರ ಯಾರ್ಯಾರನೋ ಎತ್ಕೊಂಡ್ ಬರ್ತಾ ಇದೀಯ, ಹೆಂಗಸರನ್ನೆಲ್ಲ ತಪ್ಪು ನೀನ್ ಮಾಡ್ತಿರೋದು, ಈ ಸೀತೆನ್ ಬೇರೆ ಎತ್ಕೊಂಡ್ ಬಂದಿದ್ಯಾ, ಈ ರಾಮ ಸಾಮಾನ್ಯ ಅಲ್ಲ ಸಾಕ್ಷಾತ್ ವಿಷ್ಣುವಿನ ಅವತಾರ ಅಂತ ನಾನು ಕೇಳಿದ್ದೀನಿ, ಬಿಟ್ಬಿಡ ಅವಳನ್ನ ಸೀತೆನ ಈಗ್ಲೇ, ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ, ರಾಮ ಬಂದು ಇಡೀ ಲಂಕೆನ ನಾಶ ಮಾಡ್ಬಿಡ್ತಾನೆ, ನಿನ್ನ ಬೇರೆ ಮಕ್ಕಳನ್ನ ಎಲ್ಲರನ್ನೂ ಕೊಂದ್ಬಿಡ್ತಾನೆ, ಹಾಗಾಗಿ ಸೀತೆನ ಕೊಟ್ಬಿಡು ವಾಪಸ್ ಒಪ್ಪಿಸ್ಬಿಡು ಅಂತ ವಿಭೀಷಣ ಬುದ್ಧಿ ಹೇಳ್ದ. ಆದ್ರೆ ರಾವಣ ಅವನ ಮಾತು ಕೇಳಲಿಲ್ಲ, ಅವನ್ನ ಒದ್ದು ಕಳಿಸ್ಬಿಟ್ಟ, ಈ ವಿಭೀಷಣ ಇನ್ಮೇಲೆ ಇರಬೇಡ ಹೋಗ್ ನೀಲಿ ಅಂತ, ಸರಿ ಇಲ್ಲ ನೀನು ಇರೋದಕ್ಕೆ ಅಂದ್ಬಿಟ್ಟು ಒದ್ಬಿಟ್ಟ ಅವನು. ಆಗ ವಿಭೀಷಣ ಸರಿ ಅಂದ್ಬಿಟ್ಟು ನಾಲ್ಕು ಇನ್ನೂ ಕೆಲವು ರಾಕ್ಷಸರು ಇದ್ರು ಒಳ್ಳೊಳ್ಳೆ ರಾಕ್ಷಸರು, ಅವ್ರನ್ನೂ ಕರ್ಕೊಂಡು ವಿಭೀಷಣ ರಾಮನ ಹತ್ರಕ್ಕೆ ಬಂದ್ಬಿಟ್ಟ. ಆಚೆ ಕಡೆ ದಡದಲ್ಲಿ ಇದ್ರಲ್ಲ ರಾಮ ಮತ್ತೆ ಈ ಕಪಿಗಳು ಎಲ್ಲ ಇದ್ರು, ಅಲ್ಲಿಗೆ ಬಂದ್ಬಿಟ್ಟ ಈ ವಿಭೀಷಣ ನಾಲ್ಕು ರಾಕ್ಷಸರ ಜೊತೆ. ಬಂದವನೇ ರಾಮನ್ಗೆ, ನಾನು ನಿನ್ಗೆ ಸರೆಂಡರ್ ಆಗಿದ್ದೀನಿ, ಶರಣಾಗತನಾಗಿದ್ದೀನಿ, ನಿನ್ನ ಕಡೆ ಇರ್ತೀನಿ ನಾ ಇನ್ಮೇಲೆ, ನಾನು ಇನ್ನು ಹೋಗಲ್ಲ ಅಲ್ಲಿಗೆ, ರಾವಣ ನನ್ನನ್ನು ಒದ್ದುಬಿಟ್ಟು ಓಡಿಸ್ಬಿಟ್ಟ, ಹಾಗಾಗಿ ನನ್ನನ್ನು ನೀನು ಸೇರಿಸ್ಕೋ ನಿನ್ನ ಕಡೆ ಅಂತ ವಿಭೀಷಣ ಕೇಳಿಕೊಂಡ. ಆಗ ಕೆಲವು ಕಪಿಗಳಿಗೆ ಸ್ವಲ್ಪ ಡೌಟ್ ಆಯಿತು, ಸುಗ್ರೀವನಿಗೂ ಸ್ವಲ್ಪ ಡೌಟ್ ಆಯಿತು, ಇವರೆಲ್ಲ ರಾಕ್ಷಸರು ಇವ್ರನ್ನ ನಂಬಕ್ಕಾಗಲ್ಲ ಅಂತ. ಆದರೆ ಹನುಮಂತಂಗೆ ಆ ಥರ ಅನ್ನಿಸ್ಲಿಲ್ಲ, ಮತ್ತು ರಾಮನಿಗೂ ಕೂಡ ಅನ್ನಿಸ್ಲಿಲ್ಲ. ರಾಮ ಹೇಳ್ದವಾಗ ಯಾರೇ ಆಗಲಿ ನನಗೆ ಶರಣಾಗತರಾಗಿ ಬಂದರೆ, ಅಂದರೆ ಸರೆಂಡರ್ ಆಗಕ್ಕೆ ಬಂದರೆ ನಾನು ಅವ್ರನ್ನ ಕಾಪಾಡ್ತೀನಿ, ಅವ್ರಿಗೆ ರಕ್ಷಣೆ ಕೊಡ್ತೀನಿ, ಒಂದು ವೇಳೆ ರಾವಣನೇ ಬಂದ್ರೂ ನಾನು ಅವ್ರಿಗೆ ರಕ್ಷಣೆ ಕೊಡ್ತೀನಿ ಅಂತ ಹೇಳ್ದ ರಾಮ, ಆ ಥರ ಹೇಳ್ದ ಅವನು. ಹಾಗಾಗಿ ವಿಭೀಷಣನಿಗೆ ಅವನು ರಕ್ಷಣೆ ಕೊಟ್ಟ, ಮತ್ತೆ ಅಲ್ಲೇ ಒಂದು ಚಿಕ್ಕದಾಗಿ ಪಟ್ಟಾಭಿಷೇಕ ಮಾಡಿದ್ರು ಅವನಿಗೆ, ನೆಕ್ಸ್ಟ್ ನೀನೇ ಲಂಕೆಗೆ ರಾಜ ಅಂತ. ಆಮೇಲೆ ಸೇತುವೆ ಕಟ್ಟಿದ್ರು, ಎಲ್ಲರೂ ಬಂದರು, ಯುದ್ಧ ಮಾಡಿದ್ರು. ಅವಾಗ ವಿಭೀಷಣ ಸ್ವಲ್ಪ ರಾಮನಿಗೆ ಸಹಾಯನೂ ಮಾಡ್ದ, ಯಾವ್ಯಾವ ಥರ ಸೀಕ್ರೆಟ್ಸ್ ಇರುತ್ತೆ ಅವ್ರದ್ದು ಅದೆಲ್ಲ ಹೇಳ್ಕೊಟ್ಟ, ಹಿಂಗೆ ಹಿಂಗಿರುತ್ತೆ ಹಂಗಂಗಿರುತ್ತೆ ಅಂತ. ಮುಖ್ಯವಾಗಿ ಇಂದ್ರಜಿತ್ ಅಂತ, ರಾವಣನ ಮಗ ಇಂದ್ರಜಿತ್ ಅಂತ ಇದ್ನಲ್ಲ, ಅವನು ಒಂದು ಶಕ್ತಿ ಪಡೆಯೋದಕ್ಕೆ ಒಂದು ಯಜ್ಞ ಮಾಡ್ದ, ಒಂದು ಹೋಮ, ನಿಕುಂಭಿಲ ಹೋಮ ಅಂತ ಒಂದು ದೇವತೆ ನಿಕುಂಭಿಲ ಅಂತ, ಆ ದೇವತೆಗೆ ಒಂದು ಹೋಮ ಮಾಡ್ದ. ಆ ಹೋಮ ಮಾಡಿದಾಗ ಅವನು ಏನಾರೋ ಮುಗಿಸ್ಬಿಟ್ಟಿದ್ರೆ ಅವನಿಗೆ ತುಂಬ ಶಕ್ತಿ ಬಂದ್ಬಿಡ್ತಾ ಇತ್ತು, ಯಾರಿಗೆ ಇಂದ್ರಜಿತ್ಗೆ. ಅದನ್ನ ಇವನು ವಿಭೀಷಣ ಹೇಳ್ಕೊಟ್ಟ ಇವ್ರಿಗೆ, ಅವನು ಈ ತರ ಹೋಮ ಮಾಡ್ತಿದ್ರೆ ಹೋಗ ಹೋಮನ ಕೆಡಿಸ್ಬಿಡಿ ಈಗಲೇ ಅಂತ, ಇಲ್ಲಾಂದ್ರೆ ಅವನಿಗೆ ಭಾರಿ ಪವರ್ ಬಂದ್ಬಿಡುತ್ತೆ ಅಂತ. ಅವಾಗ ಎಲ್ಲರೂ ಹೋಗಿ ಆ ಹೋಮನ ಹಾಳು ಮಾಡ್ಬಿಟ್ರು ಇಂದ್ರಜಿತ್ತು. ಇಂದ್ರಜಿತ್ ಅವಾಗ ಯುದ್ಧಕ್ಕೆ ಬರಲೇಬೇಕಾಯ್ತು, ಬಂದ ಯುದ್ಧಕ್ಕೆ, ಆಗ ಲಕ್ಷ್ಮಣ ಅವನನ್ನು ಕೊಂದ ಇಂದ್ರಜಿತ್ನ. ಹೀಗೆ ವಿಭೀಷಣ ಅಲ್ಲಲ್ಲಿ ಸಹಾಯ ಮಾಡ್ದ, ಕೊನೆಗೆ ರಾವಣನ ಕೊಲ್ಲೋದಕ್ಕೂ ಸಹಾಯ ಮಾಡ್ದ, ಅವನ ಪ್ರಾಣ ಎದೆನಲ್ಲಿದೆ ಅಂತ ವಿಭೀಷಣ ರಾಮನಿಗೆ ಹೇಳಿಕೊಟ್ಟ. ಅವಾಗ ರಾಮ ಏನು ಮಾಡ್ದ, ಅವನ ಎದೆಗೆ ಗುರಿ ಇಟ್ಟು ಬ್ರಹ್ಮಾಸ್ತ್ರದಿಂದ ಅವನ್ನ ಕೊಂದ. ಅದಕ್ಕೆ ಮುಂಚೆ ಒಂದೊಂದೇ ತಲೆ ಕತ್ತರಿಸ್ತಾ ಇದ್ದ ರಾಮ, ಮತ್ತೆ ಆ ತಲೆ ಚಿಗುರ್ತಾ ಇತ್ತು. ಅವಾಗ ಬ್ರಹ್ಮನ ಹತ್ರ ವರ ತಗೊಂಡಿದ್ನಲ್ಲ ರಾವಣ, ಅವಾಗ ಬ್ರಹ್ಮ ಹೇಳಿದ್ದ ಮತ್ತೆ ನಿನ್ನ ತಲೆಗಳೆಲ್ಲ ಬರುತ್ತೆ ಅಂತ, ಆಗೆಲ್ಲ ತಲೆಗಳನ್ನೆಲ್ಲ ಕತ್ತರಿಸಿ ಹೇಳಿ ಈ ಅಗ್ನಿಗೆ ಹಾಕ್ದ ಅಂತ ಹೇಳಿದ್ನಲ್ಲ, ಆಗ ಬ್ರಹ್ಮ ಮತ್ತೆ ತಲೆಗಳೆಲ್ಲ ಚಿಗುರುತ್ತೆ ಅಂತ ಹೇಳಿದ್ದ, ಚಿಗುರಿತ್ತು. ಜೊತೆಗೆ ಈಗ ಯಾರು ತಲೆ ಕತ್ತರಿಸಿದ್ರು ತಿರ್ಗಾ ಬರ್ತಾ ಇತ್ತು ತಲೆ ಅವನಿಗೆ. ಸೊ ರಾಮ ಒಂದೊಂದೇ ತಲೆ ಕತ್ತರಿಸಿದ್ರು ಮತ್ತೆ ತಲೆ ಚಿಗುರ್ಕೊಳ್ತಾ ಇತ್ತು. ಆಗ ಕೊನೆಗೆ ವಿಭೀಷಣ ಹೇಳ್ಕೊಟ್ಟ, ಅವನಿಗೆ ಎದೆನಲ್ಲಿ ಪ್ರಾಣ ಇದೆ ಹೊರದು ಬಿಡಲಿ. ಆಗ ರಾವಣನ ಹೊಡೆದಾಗ ರಾವಣ ಸತ್ತ. ಹೀಗೆ ವಿಭೀಷಣ ಅವನಿಗೆ ಸಹಾಯ ಮಾಡ್ದ ರಾಮನಿಗೆ. ಆಮೇಲೆ ಏನಾಯ್ತು, ರಾವಣ ಸತ್ತ ಮೇಲೆ ಎಷ್ಟೇ ಆದರೂ ಅಣ್ಣ ಅಲ್ವಾ, ಅದಕ್ಕೆ ವಿಭೀಷಣನಿಗೆ ಅಳು ಬಂತು, ಅಯ್ಯೋ ನನ್ನ ಅಣ್ಣ ಸತ್ತೋದ್ನಲ್ಲ ಅಂತ ಅತ್ತ ವಿಭೀಷಣ ತುಂಬ. ಆದರೆ ರಾಮನೇ ಬಂದು ಅವನಿಗೆ ಸಮಾಧಾನ ಮಾಡ್ದ, ಇರಲಿ ಪರವಾಗಿಲ್ಲ, ಎಷ್ಟೇ ಆದರೂ ಈ ರಾವಣ ಮಹಾವೀರ ಆಗಿದ್ದ ಆದ್ರಿಂದ ಅಳಬೇಡ, ಅವನಿಗೂ ಒಂದು ಅಗ್ನಿ ಸಂಸ್ಕಾರ ಮಾಡು. ಅಂದರೆ ನಾವೆಲ್ಲ ಇವಾಗ ಈ ಸತ್ತ ಮೇಲೆ ಸುಡ್ತೀವಲ್ಲ ಆ ಥರ ಅಗ್ನಿ ಸಂಸ್ಕಾರ ಅಂತ ಹೇಳ್ತೀವಿ, ಅದರಿಂದ ಶುದ್ಧ ಆಗುತ್ತೆ ಅವನ ದೇಹ, ಹಾಗಾಗಿ ಮಾಡು ಬಿಡಬೇಡ ಇದೆಲ್ಲ ಮಾಡು, ಆಮೇಲೆ ನೀನು ಪಟ್ಟಾಭಿಷೇಕ ಮಾಡಿಕೊಂಡು ಸುಖವಾಗಿ ಆಳು, ಇಲ್ಲಿ ಬೇಜಾರು ಮಾಡ್ಕೋಬೇಡ, ಅವನೊಬ್ಬ ಮಹಾವೀರ ಆಗಿದ್ದ ಅಂತ ರಾಮನೇ ಅವನ್ನ ಹೊಗಳ್ತಾನೆ ರಾವಣನ. ಆವಾಗ ವಿಭೀಷಣ ಸಮಾಧಾನ ಮಾಡಿಕೊಂಡು ಅವನಿಗೆ ಅಗ್ನಿ ಸಂಸ್ಕಾರ ಎಲ್ಲ ಮಾಡಿ ಅದಾದಮೇಲೆ ಲಕ್ಷ್ಮಣ ಅವನಿಗೆ ಪಟ್ಟಾಭಿಷೇಕ ಮಾಡ್ತಾನೆ. ಅಲ್ಲಿಂದ ಮುಂದೆ ವಿಭೀಷಣ ರಾಜ ಆಗ್ತಾನೆ.
ಮತ್ತೆ ಬ್ರಹ್ಮದೇವ ಅವನಿಗೆ ವರ ಕೊಟ್ಟಿದ್ನಲ್ಲ ಚಿರಂಜೀವಿ ಆಗುವಂತ, ಹಾಗಾಗಿ ವಿಭೀಷಣ ಹಾಗೆ ಉಳ್ಕೊಂಡ ಅಂತ ಹೇಳ್ತಾರೆ. ಇವತ್ತಿಗೂ ಇದ್ದಾನೆ ಅಂತಲೂ ನಾವೆಲ್ಲ ನಂಬ್ತೀವಿ. ವಿಭೀಷಣನು ಕೂಡ ಒಬ್ಬ ಚಿರಂಜೀವಿ ಅಂತ ಹೇಳ್ತೀವಿ. ಈ ಸಪ್ತ ಚಿರಂಜೀವಿಗಳಲ್ಲಿ ವಿಭೀಷಣ ಕೂಡ ಒಬ್ಬ. ಸೊ ಇದಿಷ್ಟು ವಿಭೀಷಣನ ಕಥೆ. ಚೆನ್ನಾಗಿತ್ತ ಕಥೆ ಇದು? ಕೇಳಿಸ್ತಿದ್ಯಾ ಎಲ್ಲಾದ್ರೂ? ಹಾಂ, ಓಕೆ. ಹಾಂ, ಈಗ ಈಗ ಹನುಮಂತನ ಕಥೆ ಒಂಚೂರು ನೋಡೋಣ ಬೇಗ. ಹಾಂ, ಓಕೆ. ಹನುಮಂತ ಹೇಗೆ ಹುಟ್ಟಿದ ಅದೆಲ್ಲ ಒಂಚೂರು ನೋಡೋಣ. ಈ ಹನುಮಂತಂದು ತುಂಬ ಕಥೆಗಳಿವೆ, ಅದರಲ್ಲಿ ಮುಖ್ಯವಾದ್ದು ಈ ಹನುಮಂತ ಹುಟ್ಟಿದ ಕಥೆನೇ ತಗೋಣ, ಅದು ಭಾಳ ಚೆನ್ನಾಗಿದೆ. ಏನು ಅಂದರೆ, ಒಂದು ಸುಮೇರು ಅಂತ ಒಂದು ಪರ್ವತ, ಒಂದು ದೊಡ್ಡ ಬೆಟ್ಟ, ಅಲ್ಲಿ ಕೇಸರಿ ಅಂತ ಒಬ್ಬ ಕಪಿಗಳ ರಾಜ ಇದ್ದ. ಕಪಿಗಳು ಅಂದರೆ ಕೋತಿಗಳು ಅಥವಾ ವಾನರರು ಅಂತ ಹೇಳ್ತೀವಿ. ಆ ಕಪಿಗಳ ರಾಜ ಒಬ್ಬ ಕೇಸರಿ ಅಂತ, ಅವನಿಗೆ ಅಂಜನಾ ಅಂತ ಒಬ್ಬಳು ಹೆಂಡತಿ ಇದ್ಲು, ಅಂಜನಾ ದೇವಿ ಅಥವಾ ಅಂಜನೆ ಅಂತ. ಇವರಿಬ್ಬರಿಗೆ ಈ ಹನುಮಂತ ಮಗುವಾಗಿ ಹುಟ್ಟಿದ. ಅವನು ವಾಯುವಿನ ಅಂಶದಿಂದ ಹುಟ್ಟಿದ್ದ. ಅವಾಗ ಈ ರಾವಣನ ಒಂದು ಕಾಟ ಇತ್ತಲ್ಲ, ಉಪಟಳ ಅಂದರೆ ಎಲ್ಲ ಕಡೆ ರಾವಣ ತೊಂದರೆ ಕೊಡ್ತಿದ್ನಲ್ಲ, ಆಗ ದೇವತೆಗಳೆಲ್ಲ ವಿಷ್ಣು ಹತ್ರ ಹೋಗಿ ಬೇಡ್ಕೊಂಡಿದ್ರು ಈ ರಾವಣನನ್ನ ಕೊಲ್ಲಕ್ಕೆ ಒಂದು ಅವತಾರ ಎತ್ತು ಅಂತ. ಆಗ ವಿಷ್ಣು, ಸರಿ ನಾನು ಅವತಾರ ಎತ್ತೀನಿ, ಆದರೆ ನೀವು ದೇವತೆಗಳೆಲ್ಲ ಒಂದೊಂದು ಅಂಶದಿಂದ ಒಂದೊಂದು ರೂಪದಲ್ಲಿ ಹುಟ್ಟಬೇಕು ಅಂತ ಹೇಳಿದ್ದ. ಅದಕ್ಕೆ ತಕ್ಕ ಹಾಗೆ ಈ ಒಬ್ಬೊಬ್ಬರು ದೇವರು ಒಂದೊಂದು ಅಂಶದಿಂದ ಒಂದೊಂದು ಮಗುನ ಹುಟ್ಟಿಸಿದ್ರು. ಉದಾಹರಣೆಗೆ ಈ ವಾಲಿ, ಅವನು ಈ ಇಂದ್ರನ ಅಂಶದಿಂದ ಹುಟ್ಟಿದ್ದ, ಹಾಗೆ ಸುಗ್ರೀವ ಸೂರ್ಯನ ಅಂಶದಿಂದ, ಹೀಗೆ ಒಬ್ಬೊಬ್ರು ಒಂದೊಂದು ಅಂಶದಿಂದ ಹುಟ್ಟಿರ್ತಾರೆ. ಹಾಗೆ ಈ ಹನುಮಂತ ವಾಯುವಿನ ಅಂಶದಿಂದ ಹುಟ್ಟಿದ್ದ. ಹಾ, ಕೇಳಿಸ್ತಿದ್ಯಾ? ಹಾ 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 ಹೌದು ಹೌದು. ಹಾ, ಈಗ ವಾಯುವಿನ ಅಂಶದಿಂದ ಹುಟ್ಟಿದ್ದ ಹನುಮಂತ. ಅವನು ಇನ್ನೂ ತೊಟ್ಟಲಲ್ಲಿ ಮಗುವಾಗಿರುವಾಗ ಈ ಅಂಜನಾದೇವಿ ಕೆಲವು ಹಣ್ಣುಗಳನ್ನ ತರೋಣ ಅಂತ ಹೋದ್ಲು ಹೊರಗಡೆ. ಇವನು ಚಿಕ್ಕ ಮಗು, ಹಸುವಾಗ್ತಾ ಇತ್ತು ಪಾಪ ಮಗುಗೆ. ಮೇಲೆ ನೋಡ್ದ, ಅವಾಗ ತಾನೇ ಸೂರ್ಯ ಬೆಳಗ್ಗೆ ಹುಟ್ಟುತ್ತಾ ಇದ್ದ. ಸೂರ್ಯ ಬೆಳಗ್ಗೆ ಹುಟ್ಟುವಾಗ ಕೆಂಪಗೆ ಹುಟ್ಟುತ್ತಾನೆ, ಒಂಥರ ನೋಡೋಕ್ಕೆ ಅದೇ ಒಂದು ಹಣ್ಣು ಥರ ಕಾಣಿಸ್ತಾ ಇರುತ್ತೆ ಸೂರ್ಯ. ಅದು ಹಣ್ಣು ಅಂತಲೇ ತಿಳ್ಕೊಂಬಿಟ್ಟ ಇವನು ಹನುಮಂತ, ಅಂದರೆ ಆಂಜನೇಯ ಅಂತ, ಅಂಜನಾದೇವಿ ಮಗ ಆಂಜನೇಯ ಅಂತ. ಅವನಿಗೆ ಎಷ್ಟು ಶಕ್ತಿ ಇತ್ತು ಅಂದರೆ ತಕ್ಷಣ ಆಕಾಶಕ್ಕೆ ಹಾರಿಬಿಟ್ಟ. ಅವನು ಚಿಕ್ಕ ಮಗು ಆಗಿದ್ರು ಕೂಡ ಆಕಾಶಕ್ಕೆ ನೆಗೆದುಬಿಟ್ಟ. ಹಾಗೆ ಆಕಾಶಕ್ಕೆ ಹಾರದವನೇ ಸೂರ್ಯನ ಹಿಡ್ಕೋಣ ಅಂತ ಸೂರ್ಯನ ಹತ್ರಕ್ಕೆ ಹೊಟ್ಟೋದ. ಆದರೆ ಸೂರ್ಯನಿಗೆ ಗೊತ್ತಿತ್ತು, ಇವನು ವಾಯುಪುತ್ರ, ಇವನು ತುಂಬ ಮುಂದೆ ತುಂಬ ಸಾಹಸ ಕಾರ್ಯಗಳನ್ನು ಮಾಡ್ತಾನೆ, ಅಡ್ವೆಂಚರ್ಸ್ ಮಾಡ್ತಾನೆ, ಬಹಳ ಮುಖ್ಯವಾದಂಥ ವ್ಯಕ್ತಿ ಇವನು ಅಂತ. ಸೂರ್ಯ ಏನು ಮಾಡಲಿಲ್ಲ ಅಂದರೆ ಸುಡಲಿಲ್ಲ. ಈ ವಾಯು ಕೂಡ ನೋಡ್ದ, ಇವನೇನು ಹಿಂಗೆ ನೆಗಿತಾ ಇದ್ದಾನಲ್ಲ ಆಕಾಶಕ್ಕಿಂತ, ಅವನು ನಿಂದನೇ ಹೋದ ವಾಯು ಏನಾಗುತ್ತೋ ನೋಡೋಣ ಅಂತ. ಅಷ್ಟರಲ್ಲಿ ಏನಾಯಿತು, ಅವತ್ತಿನ ದಿವಸ ಗ್ರಹಣ ಇತ್ತು. ಈ ಗ್ರಹಣ ಅಂದರೆ ಗೊತ್ತಲ್ವ ನಿಮಗೆಲ್ಲ, ನೀವು ಓದಿರ್ತೀರ ಸ್ಕೂಲಲ್ಲಿ. ಈಗ ಸೂರ್ಯ ಭೂಮಿ ಮಧ್ಯ ಚಂದ್ರ ಬರೋದು ಅಥವಾ ಭೂಮಿ ಮಧ್ಯೆ ಬರೋದು, ಅವಾಗ ನಮಗೆ ಒಂದು ಸ್ವಲ್ಪ ಕತ್ಲೆ ಆಗುತ್ತೆ, ಅವಾಗ ಕಾಣಿಸಲ್ಲ ಸೂರ್ಯ ಕಾಣಿಸಲ್ಲ ಅಥವಾ ಚಂದ್ರ ಕಾಣಿಸಲ್ಲ. ಹಾಗಾಗಿ ಸೂರ್ಯಗ್ರಹಣ ಚಂದ್ರಗ್ರಹಣ ಅಂತ ಹೇಳ್ತೀವಿ. ನಮ್ಮ ಪುರಾಣಗಳ ಪ್ರಕಾರ ಏನು ಅಂದರೆ, ಇಂಥ ಗ್ರಹಣದ ಸಮಯದಲ್ಲಿ ರಾಹು ಅಂತ ಒಬ್ಬ ರಾಕ್ಷಸ ಬಂದು ಸೂರ್ಯನನ್ನ ಮತ್ತು ಚಂದ್ರನನ್ನ ನುಂಗ್ತಾನೆ ಅಂತ ಹೇಳ್ತಾರೆ. ಆಮೇಲೆ ವಿಷ್ಣುವಿನ ಚಕ್ರ ಬರುತ್ತೆ, ಅದನ್ನ ನೋಡಿ ರಾಹು ಮತ್ತೆ ಬಿಟ್ಬಿಡ್ತಾನೆ ಅವರಿಬ್ಬರನ್ನು ಅಂತ ಕಥೆ ಬರುತ್ತೆ. ಈ ಗ್ರಹಣ ಇತ್ತವತ್ತು, ಹಾಗಾಗಿ ರಾಹು ಬರ್ತಾ ಇದ್ದ ಈ ಸೂರ್ಯನ ನುಂಗ್ಬೇಕು ಅಂತ. ಈ ಕಡೆ ಇವನು ಹನುಮಂತನು ಬರ್ತಾ ಇದ್ದಾನಲ್ಲಿ, ಅದನ್ನ ನೋಡಿ ರಾಹುಗೆ ಇವನ್ ಯಾರಪ್ಪ, ನಾನಿವತ್ತು ಸೂರ್ಯನ ನುಂಗ್ಬೇಕು ಅಂದ್ರೆ ಇವನ್ ಯಾರೋ ಬರ್ತಾ ಇದ್ದಾನಲ್ಲ ಅಂದ್ಬಿಟ್ಟು ರಾಹುಗೆ ಒಂದ್ ಕಡೆ ಕೋಪ, ಒಂದ್ ಕಡೆ ಭಯ, ಎರಡು ಶುರುವಾಯ್ತು. ತಕ್ಷಣ ಅವನೇನ್ ಮಾಡ್ದ, ಇಂದ್ರನ ಹತ್ರ ಓಡೋಗಿ ಹೇಳ್ದ, ಯಾರೋ ಬರ್ತಾ ಇದ್ದಾನೆ ನೋಡು, ನಾನಿವತ್ತು ಸೂರ್ಯನ ನುಂಗ್ಬೇಕು, ಅಲ್ಲಿ ನೋಡಿದ್ರೆ ಇನ್ಯಾರೋ ಬರ್ತಾ ಇದ್ದಾನೆ, ಏನಿದೆಲ್ಲ ಸರಿ ಇಲ್ಲ, ನೀನ್ ಮಾಡಿರೋದು ಯಾರವನು, ನನಗ್ ತಾನೇ ನೀನು ಸೂರ್ಯನ ಇವತ್ತು ಇಟ್ಟಿರೋದು ನುಂಗ್ಬೇಕು ಅಂತ, ನೋಡಿದ್ರೆ ಇನ್ಯಾರೋ ಬರ್ತಾ ಇದ್ದಾನೆ ಅಂತ ಇವನು ಹೇಳ್ದ ರಾಹು. ಹೌದಾ, ಸರಿ ನೋಡೋಣ ನಡಿ ಅಂದ್ಬಿಟ್ಟು ಇಂದ್ರ ಏನ್ ಮಾಡ್ದ, ಅವನ ಆನೆ ಐರಾವತ ಅಂತ, ಅವನ ಆನೆ ಬಿಳಿ ಆನೆ, ಆ ಆನೆ ಮೇಲೆ ಹತ್ಕೊಂಡು ಇಂದ್ರ ವಜ್ರಾಯುಧ ಅಂತ ಒಂದು ಆಯುಧ ಅಂದ್ರೆ ವೆಪನ್, ಅದು ಒಳ್ಳೆ ಸಿಡಿಲ್ ತರ ಇರುತ್ತೆ ವಜ್ರಾಯುಧ, ಅದನ್ನ ತಗೊಂಡು ಹೊರಟ, ಅದೇ ನೋಡೋಣ ನಡಿ ಅಂತ ಇಂದ್ರ. ಸರಿ, ಇಬ್ರು ಬಂದ್ರು, ರಾಹು ಮುಂದೆ ಮುಂದೆ ಹೋಗ್ತಾ ಇದ್ದ, ಇಂದ್ರ ಹಿಂದೆ ಹಿಂದೆ ಬರ್ತಾ ಇದ್ದ, ಈ ಕಡೆ ಹನುಮಂತ ಸೂರ್ಯನ ಹತ್ತಿರಕ್ಕೆ ಬರ್ತಾ ಇದ್ದ. ಅಲ್ಲಿ ರಾಹು ಮುಂದೆ ಮುಂದೆ ಹೋದಾಗ ಈ ಹನುಮಂತ ನೋಡ್ದ, ಈ ರಾಹು ಬರ್ತಾ ಇದ್ದಾನೆ, ಇವನು ಒಂದು ಹಣ್ಣು ಅನ್ಕೊಂಬಿಟ್ಟ, ಸೂರ್ಯನ ಹಣ್ಣು ಅನ್ಕೊಂಡಿದ್ದ. ಈಗ ರಾಹು ಬರೋದು ನೋಡಿ ಅವನು ಒಂದು ಹಣ್ಣು ಅಂತಕೊಂಡು ಅವನ ಹತ್ರಕ್ಕೆ ಹೋಗೋಕೆ ಶುರು ಮಾಡ್ಬಿಟ್ಟ. ಇವನು
ಅವಾಗ ಇದ್ದಿದ್ದು ಭಯ ಆಗೋಯ್ತು ರಾಹುಗೆ, ಅಯ್ಯಯ್ಯಪ್ಪ ನನ್ನ ಹತ್ರನೇ ಬರ್ತಾ ಇದ್ದಾನಲ್ಲ ಅಂತ ಓಡೋಗ್ಬಿಟ್ಟ. ಓಡೋಗ್ಬಿಟ್ಟು ಇಂದ್ರಂಗೆ ಅಯ್ಯೋ ಇಂದ್ರ ಕಾಪಾಡಪ್ಪ ನನ್ನ ಹತ್ರನೇ ಬರ್ತಾ ಇದ್ದಾನೆ ಅಂತ ಓಡಕ್ ಶುರು ಮಾಡ್ದ. ಆಗ ಏನಾಯ್ತು, ಇಂದ್ರ ಮುಂದೆ ಬಂದ, ಅವನು ಒಂದು ದೊಡ್ಡ ಬಿಳಿ ಆನೆ ಮೇಲೆ ಕೂತಿದ್ದ ನೋಡಿ, ಆ ಆನೆನೂ ಒಂದು ಹಣ್ಣು ಅನ್ಕೊಂಡ್ಬಿಟ್ಟ ಆಂಜನೇಯ. ಅದು ಬಿಳ್ಬೆಳ್ಳಿಗೆ ದೊಡ್ಡ ದೊಡ್ಡದಾಗಿ ಒಳ್ಳೆ ದಪ್ಪ ದಪ್ಪಕ್ಕಿತ್ತಲ್ಲ, ಅದು ಒಂದು ಹಣ್ಣು ಅನ್ಕೊಂಡು ಆನೆ ಮೇಲೆ ಎಗರಕ್ಕೋದ. ಆವಾಗ ಇಂದ್ರ ಏನ್ ಮಾಡ್ದ, ವಜ್ರಾಯುಧ ತಗೊಂಡು ಹೊಡೆದ್ಬಿಟ್ಟ ಇಲ್ಲಿ ಆಂಜನೇಯನಿಗೆ. ಆಗ ವಜ್ರಾಯುಧದ ಏಟ್ಗೆ ಪಾಪ ಚಿಕ್ಕ ಮಗು ಅಲ್ವಾ ಈ ಆಂಜನೇಯ, ದಬಾರ್ ಅಂತ ಬಿದ್ದ್ಬಿಟ್ಟ ಒಂದು ದೊಡ್ಡ ಬೆಟ್ಟದ ಮೇಲೆ ಜೋರಾಗಿ ಬಿದ್ದ್ಬಿಟ್ಟ. ಬಿದ್ದಾಗ ಅವನ ಒಂದು ಈ ದವಡೆ ಇರುತ್ತಲ್ಲ, ಈ ಎಡಗಡೆ ದವಡೆ ಜೋರಾಗಿ ಜಜ್ಜಿ ಮುರಿದು ಹೋಗ್ಬಿಡ್ತದೆ ದವಡೆ. ಅವಾಗ ವಾಯು ಅಲ್ಲ ಇದನ್ನೆಲ್ಲ ಓಡ್ ಬಂದ್ಬಿಟ್ಟು ಅಯ್ಯಯ್ಯೋ ಅಯ್ಯೋ ಅಂದ್ಬಿಟ್ಟು ತಕ್ಷಣ ಮಗುನ ಎತ್ಕೊಂಡು ಒಂದು ಗುಹೆ ಒಳಗೆ ಹೊಟ್ಟದ. ನೋಡಿದ್ರೆ ಮಗು ಜೀವ ಹೋಗ್ಬಿಟ್ಟಿತ್ತು, ಅಷ್ಟು ಜೋರ ಹೊಡೆದ್ಬಿಟ್ಟಿದ್ದಾನ ವಜ್ರಾಯುಧ ಅಂತ ಯಾರು ತಡ್ಕೊಳಕಾಗುತ್ತೆ, ವಜ್ರಾಯುಧದಲ್ಲಿ ಏಟ್ ಬಿದ್ದು ಬಿದ್ದ್ಬಿಟ್ಟಿದ್ದ ಹನುಮಂತ. ತಕ್ಷಣ ವಾಯು ಗುಹೆ ಒಳಗೆ ಕರ್ಕೊಂಡೋದವನ್ನ ಕೋಪ ಬಂದ್ಬಿಡ್ತು ವಾಯುಗೆ, ನನ್ನ ಮಗು ನೀನು ಹೊಡೆದ್ಬಿಟ್ರಲ್ಲ ಅಂದ್ಬಿಟ್ಟು ಅವನು ಈ ಎಲ್ಲ ಕಡೆಯಿಂದನು ಗಾಳಿನ ತೆಕ್ಕೊಂಬಿಟ್ಟ. ವಾಯು ಅಂದರೆ ಗಾಳಿ, ಆ ಗಾಳಿನ ಅವನು ತೆಕ್ಕೊಂಬಿಟ್ಟ. ಹಾಗಾಗಿ ಯಾರಿಗೂ ಉಸಿರಾಡೋಕ್ಕೆ ಆಗಲಿಲ್ಲ, ಅವಾಗ ಎಲ್ರದ್ದು ಉಸಿರು ಕಟ್ಟೋಗ್ಬಿಡ್ತು. ತಕ್ಷಣ ಉಸಿರಾಡೋಕ್ಕಾಗಲಿಲ್ಲ, ಏನು ಕೆಲಸ ಮಾಡೋಕ್ಕಾಗಲಿಲ್ಲ, ಒಂಥರ ಅಲ್ಲಾಡೋಕ್ಕಾಗಲಿಲ್ಲ, ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಎಲ್ಲರಿಗೂ ಒಂಥರ ಇದ್ದಕ್ಕಿದ್ದಂಗೆ ಕಟ್ಟಾದಂಗೆ ಆಗೋಯ್ತು, ಎಲ್ರಿಗೂ ಭಯ ಆಗಿ ತಕ್ಷಣ ಏನು ಮಾಡಿದ್ರು ಎಲ್ಲ ದೇವತೆಗಳೆಲ್ಲ ಓಡೋದ್ರು ಬ್ರಹ್ಮನ ಹತ್ರ. ಏನೋ ಆಗೋಯ್ತಲ್ಲ, ಎಲ್ಲೂ ಗಾಳಿನ ಇಲ್ಲ, ನಮ್ಗೆ ಉಸಿರು ಒಳಗೆ ತೊಗೊಳಕ್ಕಾಗ್ತಿಲ್ಲ, ಹೊರಗೆ ಬಿಡೋಕ್ಕಾಗ್ತಿಲ್ಲ. ಇದೇನಾಯ್ತು, ಒಳ್ಳೆ ಉಸಿರೆಲ್ಲ ಕಟ್ಬಿಟ್ಟು ಎಲ್ರಿಗೂ ಹೊಟ್ಟೆ ಊದ್ಬಿಟ್ಟಿತ್ತು ದಪ್ಪ ದಪ್ಪಕ್ಕೆ. ಹಿಂಗೆ ಇವರೆಲ್ಲ ಬಂದು ಬ್ರಹ್ಮನ ಹತ್ರ ಏನು ಹಿಂಗೆ ಆಗೋಯ್ತಲ್ಲ ಅಂತ ಗೋಳಾಡಿದ್ರು. ಆಗ ಬ್ರಹ್ಮ, ಇದಕ್ಕೆ ಒಂದು ಕಾರಣ ಇದೆ ನೋಡಿ, ಇಂದ್ರ ಈ ವಾಯುವಿನ ಮಗು ಮೇಲೆ ವಜ್ರಾಯುಧ ಬೀಸಿ ಜೋರ ಹೊಡೆದ್ಬಿಟ್ಟ, ಆ ಮಗುಗೆ ಪ್ರಾಣ ಹೋಗ್ಬಿಡ್ತು, ಅದಕ್ಕೆ ಹಿಂಗೆಲ್ಲ ಆಗಿದೆ, ಬನ್ನಿ ನಾವೆಲ್ಲ ಸೇರಿಕೊಂಡು ಆ ಮಗುಗೆ ಮತ್ತೆ ಜೀವ ಕೊಟ್ಟು ಆ ಮಗುಗೆ ವರಗಳನ್ನು ಕೊಡೋಣ ಅಂತ ಕರ್ಕೊಂಡೋದ ಬ್ರಹ್ಮ ಎಲ್ಲರದ್ದು ಎಲ್ಲ ದೇವತೆಗಳನ್ನು ಕರ್ಕೊಂಡೋದ. ಆಮೇಲೆ ಹೇಳ್ದೆ ದೇವತೆಗಳಿಗೆ, ನೋಡಿ ಈ ಮಗು ಸಾಮಾನ್ಯವಾದ ಮಗು ಅಲ್ಲ, ಮುಂದೆ ವಿಷ್ಣು ಈಗ ರಾಮನಾಗಿ ಹುಟ್ಟುತ್ತಾನೆ ಈಗ, ಆವಾಗ ಇವನು ತುಂಬ ಕೆಲಸಗಳನ್ನು ಮಾಡಬೇಕಾಗಿದೆ ಈ ಮಗು, ಹಾಗಾಗಿ ಇವನಿಗೆ ನಾವೆಲ್ಲ ವರಗಳನ್ನು ಕೊಡಬೇಕೀಗ ಅಂತ ಕರ್ಕೊಂಡೋದ. ಆಮೇಲೆ ಅಲ್ಲಿ ವಾಯು ಮಗುನ ಕೂರಿಸ್ಕೊಂಡು ತುಂಬ ಬೇಜಾರಿಂದ ಕೂತಿದ್ದ ದುಃಖದಿಂದ. ಬ್ರಹ್ಮ ಬಂದ ತಕ್ಷಣ ವಾಯು ನಮಸ್ಕಾರ ಮಾಡ್ದ ಬ್ರಹ್ಮದೇವನಿಗೆ. ಆಗ ಬ್ರಹ್ಮ ಏನು ಮಾಡ್ದ, ತಕ್ಷಣ ಬಂದು ಮಗುನ ಮುಟ್ಟಿದ. ಮುಟ್ಟಿದ ತಕ್ಷಣ ಮಗುಗೆ ಮತ್ತೆ ಜೀವ ಬಂದ್ಬಿಡ್ತು. ಆಮೇಲೆ ಹೇಳ್ದ ದೇವತೆಗಳಿಗೆಲ್ಲ, ಈಗ ಎಲ್ಲರೂ ವರಗಳನ್ನು ಕೊಡಿ ಅಂತ. ಅದಕ್ಕೆ ಮೊದಲು ಇಂದ್ರನೇ ಬಂದ. ಇಂದ್ರ ಏನು ಮಾಡ್ದ, ಒಂದು ಈ ಕಮಲಗಳ ಒಂದು ಹಾರನ ತಗೊಂಡು ಅದನ್ನು ಹಾಕಿ ಆ ಮಗುಗೆ ಅವನು ಒಂದು ವರ ಕೊಟ್ಟ. ಏನು ಅಂದರೆ, ಮೊದಲನೇದಾಗಿ ನಿನ್ನ ಒಂದು ಈ ದವಡೆಗೆ ಏಟು ಬಿದ್ದು ಮುರಿದೋಗಿದ್ರಿಂದ ದವಡೆಗೆ ಹನು ಅಂತ ಕರೀತಾರೆ ಸಂಸ್ಕೃತದಲ್ಲಿ, ಹನು ಅಂತ ಕರೀತಾರೆ. ಹಾಗಾಗಿ ನಿನ್ನ ಹೆಸರು ಇನ್ಮೇಲೆ ಹನುಮಾನ್ ಅಂತ ಆಗುತ್ತೆ, ಹನುಮಂತ ಅಂತ ಆಗುತ್ತೆ. ಕನ್ನಡದಲ್ಲಿ ಹನುಮಂತ ಅಂತೀವಿ, ಸಂಸ್ಕೃತದಲ್ಲಿ ಹನುಮಾನ್ ಹನುಮಾನ್ ಅಂತ ಆಗುತ್ತೆ ಇನ್ಮೇಲೆ ಅಂತ ಹೇಳಿ ಆಮೇಲೆ ಇನ್ನೊಂದು ವರ ಕೊಟ್ಟ. ಏನು ಅಂದರೆ, ಇನ್ಮೇಲೆ ನಾನೇ ವಜ್ರಾಯುಧ ತಗೊಂಡು ಹೊಡೆದ್ರು ನಿನಗೇನು ಆಗಲ್ಲ, ಅಂದರೆ ವಜ್ರಾಯುಧದಿಂದ ನೀನು ಇನ್ಯಾವತ್ತಿಗೂ ಸಾಯಲ್ಲ ಅಂತ ವರ ಕೊಟ್ಬಿಟ್ಟ. ಆಮೇಲೆ ಶಿವ ವರ ಕೊಟ್ಟ, ಇನ್ನು ನನ್ನಿಂದಾಗಲಿ ನನ್ನ ಯಾವುದೇ ವೆಪನ್ಸ್ ಆಯುಧಗಳಿಂದಾಗಲಿ ನಿನಗೇನು ಆಗಲ್ಲ ಅಂತ ಅವನು ವರ ಕೊಟ್ಟ. ಆಮೇಲೆ ಕುಬೇರ ಅವನು ವರ ಕೊಟ್ಟ, ನನ್ನ ಒಂದು ಗದೆಯಿಂದ ನಿನಗೇನು ತೊಂದರೆ ಆಗಲ್ಲ, ಅದರಿಂದನೂ ನಿನಗೇನು ತೊಂದರೆ ಆಗಲ್ಲ ಅಂತ. ಆಮೇಲೆ ಯಮ ಏನು ಹೇಳ್ದ, ನಿನಗೆ ಯಾವುದೇ ರೋಗ ಬರಲ್ಲ, ನಿನ್ನ ಬಾಡಿ ಸ್ಟ್ರಾಂಗ್ ಆಗಿರುತ್ತೆ, ಇದ್ಮೇಲೆ ನನ್ನ ಒಂದು ಗದೆ ಅದರಿಂದ ಕೂಡ ನಿನಗೇನು ತೊಂದರೆ ಆಗಲ್ಲ ಅಂತ ಅವನು ಹೊರಕೊಟ್ಟ. ಆಮೇಲೆ ವರುಣ, ಅವನದು ವೆಪನ್ ಏನಂದ್ರೆ ಪಾಶ, ಅಂದರೆ ಹಗ್ಗ, ಹಗ್ಗದಿಂದ ಕಟ್ಟಿಬಿಡ್ತಾನೆ. ನಾನು ನಿನಗೆ ಹಗ್ಗದಿಂದ ಕಟ್ಟೋಕ್ಕಾಗಲ್ಲ, ಅದರಿಂದನೂ ನಿನಗೇನು ತೊಂದರೆ ಇಲ್ಲ. ಆಮೇಲೆ ನೀರಿನಲ್ಲಿ ನೀನು ತುಂಬ ಶಕ್ತಿಯಿಂದ ಇರ್ತೀಯ, ನೀರಲ್ಲಿ ಈಜ್ಬೋದು, ಏನೂ ಆಗಲ್ಲ ನಿನಗೆ ಅಂತ ಅವನು ವರ ಕೊಟ್ಟ ವರುಣ, ನೀರಿನ ದೇವತೆ. ಸರಿ, ಹೀಗೆ ಒಬ್ಬೊಬ್ರು ಒಂದೊಂದು ವರ ಕೊಟ್ಟರು. ಆಮೇಲೆ ಸೂರ್ಯ, ಅವನಂತಾನೆ ಹಿಡಿಯಕ್ಕೆ ಬಂದಿದ್ದ ಹನುಮಂತ ಹಣ್ಣು ಅಂದ್ಕೊಂಡು ಬಂದಿದ್ನಲ್ಲ, ಆ ಸೂರ್ಯನೂ ವರ ಕೊಟ್ಟ. ಏನು ಅಂದರೆ, ನನ್ನ ಒಂದು ಏನು ಭಾಗ ಇದೆಯಲ್ಲ, ಅದರಲ್ಲಿ ನೂರನೇ ಒಂದು ಭಾಗ, ಅಂದರೆ 1 out of 100 ಅಷ್ಟು ಭಾಗದ ತೇಜಸ್ಸನ್ನು ನಿನಗೆ ಕೊಡ್ತೀನಿ, ಅಂದರೆ ಕಾಂತಿ, ಅಂದರೆ ಒಂದು ಬ್ರೈಟ್ನೆಸ್, ಅದನ್ನು ನಿನಗೆ ಕೊಡ್ತೀನಿ. ಜೊತೆಗೆ ನೀನು ಸ್ವಲ್ಪ ದೊಡ್ಡವನಾದ್ಮೇಲೆ ನನ್ನ ಹತ್ರನೇ ವಿದ್ಯೆ ಕಲಿಯಕ್ಕೆ ಬರ್ತೀಯ, ನಾನು ನಿನಗೆ ಎಲ್ಲ ಶಾಸ್ತ್ರಗಳನ್ನು ವಿದ್ಯೆಗಳನ್ನು ಕಲಿಸ್ಕೊಡ್ತೀನಿ, ಎಲ್ಲ ವಿಷಯಗಳನ್ನು ಕಲಿಸ್ಕೊಡ್ತೀನಿ ಅಂತ ಸೂರ್ಯ ಅವನಿಗೆ ವರ ಕೊಟ್ಟ. ಇನ್ನು ಕೊನೆಗೆ ಬ್ರಹ್ಮನೂ ವರ ಕೊಟ್ಟ. ಏನು ಅಂದರೆ, ಇದೇ ಥರ ನೀನು ದೀರ್ಘಾಯುಷ್ಯನಾಗು, ಅಂದರೆ ದೀರ್ಘಾಯುಷಿಯಾಗು, ತುಂಬ ವರ್ಷ ಇರೋ, ಅಥವಾ ಒಂದು ರೀತಿ ಚಿರಂಜೀವಿ ಆಗು ಅಂತಲೇ ಅರ್ಥ ಆಗುತ್ತೆ.
ಸೊ ಇವನಿಗೆ ಹನುಮಂತನಿಗೆ ಈ ಚಿರಂಜೀವಿ ಪಟ್ಟ ಬಂದಿತ್ತು ಬ್ರಹ್ಮನಿಂದ. ಜೊತೆಗೆ ಬ್ರಹ್ಮಾಸ್ತ್ರದಿಂದ ನಿನಗೇನು ತೊಂದರೆ ಆಗಲ್ಲ, ಯಾವುದೇ ಆಯುಧದಿಂದ ನಿನಗೇನು ತೊಂದರೆ ಆಗಲ್ಲ, ಆಮೇಲೆ ಯಾವುದೇ ರೂಪ ಕೂಡ ನೀನು ಪಡ್ಕೋಬಹುದು. ಅಂದ್ರೆ ನೀನು ಬರೀ ಕಪಿ ರೂಪ ಅಷ್ಟೇ ಇಲ್ಲ, ಯಾವುದೇ ರೂಪ ಕೂಡ ನೀನು ಪಡ್ಕೋಬಹುದು. ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ನೀನು ಮನ್ಸು ಮಾಡಿದ ತಕ್ಷಣ ಇಲ್ಲಿಂದ ಅಲ್ಲಿಗೆ ಹೋಗ್ಬೋದು, ಅಷ್ಟು ಫಾಸ್ಟ್ ಆಗಿ ಹೋಗ್ಬೋದು ನೀನು ಅಂತ ಬ್ರಹ್ಮ ಕೂಡ ಅವನಿಗೆ ವರ ಕೊಟ್ಟ. ಹೀಗೆ ಎಲ್ಲಾ ದೇವತೆಗಳು ಇವನಿಗೆ ವರ ಕೊಟ್ರು. ಅಂಜನೇಯ ಮಗ, ಅಂಜನಾದೇವಿಯ ಮಗ ಆದ್ರಿಂದ ಇವನಿಗೆ ಆಂಜನೇಯ ಅಂತ ಹೆಸರಾಯ್ತು. ಈ ಹನು ಅಂದ್ರೆ ದವಡೆ ಗೇಟ್ ಬಿದ್ದು ಮುರಿದೋಗಿದ್ರಿಂದ ಹನುಮಂತ ಅಥವಾ ಹನುಮಾನ್ ಅಂತಾನು ಹೆಸರಾಯ್ತು. ಹೀಗೆ ಇವನು ವರಗಳನ್ನೆಲ್ಲ ಪಡ್ಕೊಂಡು ತುಂಬಾ ಶಕ್ತಿವಂತ ಆದ ಹನುಮಂತ. ಆಮೇಲೆ ಎಲ್ಲ ದೇವತೆಗಳೆಲ್ಲ ಹೋದ್ರು, ಈ ವಾಯುದೇವನಿಗೂ ತುಂಬಾ ಸಂತೋಷ ಆಯ್ತು. ಆ ಮಗುನ ತಗೊಂಡೋಗಿ ಆಂಜನೇಯಗೆ ಮತ್ತೆ ವಾಪಸ್ತ. ಆಮೇಲೆ ಏನಾಯ್ತು, ಈ ಹನುಮಂತ ಈ ತರ ಸ್ಟ್ರಾಂಗ್ ಆಗ್ಬಿಟ್ನಲ್ಲ, ಹಾಗಾಗಿ ಸ್ವಲ್ಪ ಅವನಿಗೆ ಒಂಚೂರು ಜಂಬನು ಬಂದ್ಬಿಡ್ತು. ಜೊತೆಗೆ ಇನ್ನೂ ಚಿಕ್ಕ ಹುಡುಗ, ತುಂಬಾ ತುಂಟ ಕೂಡ ಆಗ್ಬಿಟ್ಟ. ಹಾಗಾಗಿ ಯಾರು ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವನೇನ್ ಮಾಡ್ತಿದ್ದ, ಎಲ್ಲ ಋಷಿ ಮುನಿಗಳು ಆಶ್ರಮಕ್ಕೆ ಹೋಗೋದು, ಅಲ್ಲಿ ಹೋಮ ಮಾಡಕ್ಕೆ ಯಜ್ಞ ಮಾಡಕ್ಕೆ ಪಾತ್ರೆಗಳು ಸ್ಪೂನುಗಳು ಅದೆಲ್ಲ ಇರುತ್ತಲ್ಲ, ಅದಕ್ಕೆ ಸುರುಕು ಸುರುವ ಅಂತೆಲ್ಲ ಹೇಳ್ತಾರೆ, ಅದನ್ನೆಲ್ಲ ಹೊಡೆದಾಕೋದು, ಅಲ್ಲಿ ದಾಂದ್ಲೆ ಎಬ್ಸೋದು, ಈ ಕಪಿ ಚೇಷ್ಟೆ ಅಂತ ಹೇಳ್ತೀವಲ್ಲ, ಈ ಕೋತಿಗಳೆಲ್ಲ ಈಗ ತಾನೇ ಚೇಷ್ಟೆ ಮಾಡೋದು, ಎಲ್ಲ ಹಾಳು ಮಾಡ್ಬಿಡುತ್ತೆ. ಹಾಗಾಗಿ ಇವನು ಹಾಗೆ ಮಾಡಕ್ಕೆ ಶುರು ಮಾಡ್ದ ಅಲ್ಲೆಲ್ಲ. ಪಾಪ ಋಷಿಗಳು ತಡ್ಕೊಂಡು ತಡ್ಕೊಂಡು ಸುಮ್ಮನೆ ಇದ್ರು. ಆಮೇಲೆ ಅವರಪ್ಪ ಕೇಸರಿ ಮತ್ತೆ ವಾಯು ಇಬ್ರು ಹೇಳ್ತಾ ಇದ್ರು, ಇವ ಹಿಂಗೆಲ್ಲ ಮಾಡಬಾರ್ದಪ್ಪ ಮಾಡಬಾರ್ದಪ್ಪ ಅಂತ. ಆದರೆ ಇವನು ಯಾರ ಮಾತು ಕೇಳ್ತಿರ್ಲಿಲ್ಲ, ಹನುಮಂತ ತುಂಟನಾಗಿ ಈ ಥರ ಎಲ್ಲ ಮಾಡ್ತಿದ್ದ. ಕೊನೆಗೆ ಕೆಲವು ಋಷಿಗಳಿಗೆ ಸ್ವಲ್ಪ ಕೋಪ ಬಂದು ಒಂದು ಚಿಕ್ಕ ಶಾಪ ಕೊಟ್ಟರು ಹನುಮಂತಿಗೆ. ಜಾಸ್ತಿ ಏನು ತೊಂದರೆ ಆಗೋ ಶಾಪ ಕೊಡಲಿಲ್ಲ, ಸಣ್ಣ ಶಾಪ. ಏನು ಅಂದರೆ, ನಿನ್ನ ಶಕ್ತಿ ನಿನಗೇ ಗೊತ್ತಾಗದೇ ಇರಲಿ, ಅಂದರೆ ನಿನಗೆಷ್ಟು ಶಕ್ತಿ ಇದೆ ಅಂತ ನಿನಗೇ ಗೊತ್ತಾಗಬಾರ್ದು, ಆ ಥರ ಶಾಪ ಕೊಟ್ಬಿಟ್ರು. ಆದರೆ ಹಂಗಾಗ್ಬಿಟ್ರೆ ಮುಂದಕ್ಕೆ ಕಷ್ಟ ಆಗುತ್ತಲ್ಲ, ಅದಕ್ಕೆ ಅವರು ಒಂದು ಪರಿಹಾರನೂ ಕೊಟ್ಟರು. ಏನು ಅಂದರೆ, ಯಾರಾದರೂ ನಿನಗೆ ಗ್ಯಾಪ್ಸಿದ್ರೆ ಆಗ ನಿನಗೆ ನಿನ್ನ ಶಕ್ತಿ ಎಷ್ಟು ಅಂತ ಗೊತ್ತಾಗುತ್ತೆ. ಯಾರಾದರೂ ಹೇಳಬೇಕು, ನೋಡಪ್ಪ ನಿನ್ಗೆ ಇಷ್ಟೊಂದು ಶಕ್ತಿ ಇದೆ, ನಿನ್ಗೆ ಇಷ್ಟೊಂದು ಪವರ್ ಇದೆ ಅಂತ ಯಾರಾದರೂ ಹೇಳಿದ್ರೆ ಆಗ ನಿನಗೆ ನಿನ್ನ ಶಕ್ತಿ ಎಷ್ಟು ಅಂತ ಗೊತ್ತಾಗುತ್ತೆ. ಜೊತೆಗೆ ಆ ಶಕ್ತಿ ಜಾಸ್ತಿನೂ ಆಗುತ್ತೆ, ಅದುವರೆಗೂ ನಿನಗೆ ಗೊತ್ತಾಗಲ್ಲ, ನಿನಗಾಗೆ ನಿನಗೆ ಇಷ್ಟು ಶಕ್ತಿ ಇದೆ ಅಂತ ಗೊತ್ತಾಗಲ್ಲ. ಈಗ ನಮ್ಮ ಪ್ರಪಂಚದಲ್ಲೂ ಹೀಗೆ ಆಗುತ್ತೆ, ಎಷ್ಟೋ ಜನಕ್ಕೆ ಅವ್ರ ಶಕ್ತಿ ಏನು ಅಂತಲೇ ಗೊತ್ತಿರಲ್ಲ. ಪಾಪ ಅವರು ಅವ್ರಿವ್ರ ಜೊತೆ ಕಂಪೇರ್ ಮಾಡ್ಕೊಳ್ತಾ ಇರ್ತಾರೆ, ಅಯ್ಯೋ ಅವನಿಗೆ ಜಾಸ್ತಿ ಮಾರ್ಕ್ಸ್ ಬಂತು, ಇವನಿಗೆ ಜಾಸ್ತಿ ಮಾರ್ಕ್ಸ್ ಬಂತು ಎಕ್ಸಾಮಲ್ಲಿ, ನಾನು ಸ್ವಲ್ಪ ದಡ್ಡ, ನಾನು ಪೆದ್ದ, ನಂಗೆ ಏನು ಬರೋದೇ ಇಲ್ಲ ಅಂತ ಅವರವರೇ ಅನ್ಕೊಳ್ತಾ ಇರ್ತಾರೆ. ಆಮೇಲೆ ಹೆದರ್ಕೊಳ್ತಾನು ಇರ್ತಾರೆ. ಇದಕ್ಕೊಂಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತ ಹೇಳ್ತೀವಿ. ಅದು ಈ ಸ್ವಲ್ಪ ಹನುಮಂತನ ಟೈಪ್ ಆಗ್ಬಿಡುತ್ತೆ, ಅವ್ರ ಶಕ್ತಿ ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಆಗುತ್ತೆ. ಅಂಥವ್ರಿಗೆ ಯಾರಾದರೂ ಸ್ವಲ್ಪ ಉತ್ತೇಜನ ಕೊಡಬೇಕು, ಅಂದರೆ ಪ್ರೋತ್ಸಾಹ ಕೊಡಬೇಕು, ಹೇಳಬೇಕು ನೋಡಪ್ಪ ನಿನಗೂ ಶಕ್ತಿ ಇದೆ, ನೀನು ಜಾಣ, ನೀನು ಬುದ್ಧಿವಂತ, ಸ್ವಲ್ಪ ಕಷ್ಟಪಡು ಆಗುತ್ತೆ ನಿಮಗೆ ಅಂತ ಹೇಳಿದ್ರೆ ಅವ್ರಿಗೆ ಅವ್ರ ಶಕ್ತಿ ಗೊತ್ತಾಗುತ್ತೆ. ಈ ಥರ ನಮ್ಮ ಸಮಾಜದಲ್ಲಿ ಎಷ್ಟೋ ಜನ ಇರ್ತೀವಿ, ಆ ಥರ ಈ ಹನುಮಂತನಿಗೂ ಆಗಿತ್ತು ಇವರು ಶಾಪದಿಂದ. ಹಾಗಾಗಿ ಏನಾಗ್ಬಿಡ್ತು ಅಂದರೆ, ಮುಂದೆ ಈಗ ಆಗಲೇ ನಾನು ಕೇಸರಿ ಅಂತ ಹೇಳಿದೆ, ಅವನು ಒಬ್ಬ ಚಿಕ್ಕ ರಾಜ, ಆದರೆ ಎಲ್ಲ ಕಪಿಗಳು ವೃಕ್ಷ ರಜಸ್ ಅಂತ ಒಬ್ಬ ರಾಜ ಇದ್ದ. ಅವನು ಎಷ್ಟೋ ವರ್ಷ ಆಳಿದ್ಮೇಲೆ ಅವನು ಸತ್ತೋದ. ಅವನಿಗೆ ಇಬ್ಬರು ಮಕ್ಕಳಿದ್ರು, ವಾಲಿ ಮತ್ತು ಸುಗ್ರೀವ ಅಂತ. ಈ ವಾಲಿ ದೊಡ್ಡವನು, ಸುಗ್ರೀವ ಚಿಕ್ಕವನು, ವಾಲಿ ನೆಕ್ಸ್ಟ್ ರಾಜ ಆದ. ಆವಾಗ ಮುಂದಕ್ಕೆ ಒಂದು ಕಥೆ ಬರುತ್ತೆ, ಅದು ಒಬ್ಬ ರಾಕ್ಷಸನ ವಿಷಯದಲ್ಲಿ ಇಬ್ಬರು ಫೈಟ್ ಮಾಡ್ತಾರೆ. ಆಮೇಲೆ ಆ ರಾಕ್ಷಸನ ತಮ್ಮ ಬರ್ತಾನೆ, ದುಂದುಬಿ ಅಂತ ಒಬ್ಬ ರಾಕ್ಷಸ ಅವನನ್ನು ವಾಲಿ ಕೊಳ್ತಾನೆ. ಆಮೇಲೆ ಅವನ ತಮ್ಮ ಮಾಯಾವಿ ಅಂತ ಬರ್ತಾನೆ, ಅವನು ವಾಲಿ ಅಟ್ಟಿಸ್ಕೊಂಡು ಹೋಗ್ತಾನೆ, ಅವನು ಗುಹೆ ಒಳಗೆ ಹೋಗ್ತಾನೆ. ಆಮೇಲೆ ಸುಗ್ರೀವಂಗೆ ಹೇಳ್ತಾನೆ, ನಾನು ಬರೋವ್ರಿಗೂ ಕಾಯಿ ಅಂತ. ಎಷ್ಟು ದಿನ ಆದರೂ ವಾಲಿ ಬರೋದೇ ಇಲ್ಲ, ಸುಗ್ರೀವ ವಾಲಿ ಸತ್ತೋದ ಅಂತ ತಿಳ್ಕೊಂಡು ಬಂಡೆ ಮುಚ್ಚಿಬಿಟ್ಟು ಹೋಗಿ ಅವನು ರಾಜ ಆಗ್ಬಿಡ್ತಾನೆ. ಇದೆಲ್ಲ ಮುಂದೆ ಕತೆ ಬರುತ್ತೆ. ವಾಲಿ ಬದುಕಿರ್ತಾನೆ, ಆದರೆ ಅವನು ರಾಕ್ಷಸನ ಕೊಂದು ವಾಪಸ್ ಬರ್ತಾನೆ, ನೋಡಿದ್ರೆ ಸುಗ್ರೀವ ರಾಜ ಆಗಿರ್ತಾನೆ. ಸುಗ್ರೀವಂಗೆ ಇಷ್ಟ ಇರಲ್ಲ ಪಾಪ ಈ ಹನುಮಂತ ಎಲ್ಲ ಕೇಳ್ಕೊಳ್ತಾರೆ ರಾಜ ಇಲ್ಲದೆ ಹೇಗಿರೋದು ಅಂತ. ಹಾಗಾಗಿ ಅವರೆಲ್ಲ ಸೇರಿಕೊಂಡು ಈ ಸುಗ್ರೀವನ್ನ ರಾಜ ಮಾಡಿಬಿಡ್ತಾರೆ. ವಾಲಿ ವಾಪಸ್ ಬಂದ್ಬಿಟ್ಟು ಬೈದ್ಬಿಟ್ಟು ಸುಗ್ರೀವನ್ನ ಚೆನ್ನಾಗಿ ಹೊಡೆದು ಓಡಿಸ್ಬಿಡ್ತಾನೆ. ಇದು ಒಂದು ಕತೆ. ಆಮೇಲೆ ಅವಾಗವಾಗ ಈ ವಾಲಿಗೂ ಸುಗ್ರೀವಂಗೂ ಜಗಳ ಫೈಟಿಂಗ್ ಎಲ್ಲ ಆಗ್ತಿರುತ್ತೆ. ಸುಗ್ರೀವ ಎಲ್ಲಿ ವಾಲಿನನ್ನು ಸಾಯಿಸ್ಬಿಡ್ತಾನೋ ಅಂತ ಅಲ್ಲಿ ಇಲ್ಲಿ ಬಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ಕಾಲ ಕಳೀತಾ ಇರ್ತಾರೆ. ಮೊದಲಿಂದ ಈ ಹನುಮಂತಂಗೂ ಸುಗ್ರೀವಂಗೂ ತುಂಬ ಫ್ರೆಂಡ್ಶಿಪ್ಪು, ಇಬ್ಬರು ಒಳ್ಳೆ ಕ್ಲೋಸ್ ಫ್ರೆಂಡ್ಸು. ಆದರೆ ಹನುಮಂತಂಗೆ ವಾಲಿನ ಕೊಲ್ಲೋ ಅಂಥ ಶಕ್ತಿ ಇತ್ತು, ವಾಲಿಗಿಂತ ಭಾರಿ ಪವರ್ಫುಲ್ ಆಗಿದ್ದ ಹನುಮಂತ. ಆದರೆ ಅವನಿಗೆ ಋಷಿಗಳ ಶಾಪ ಇತ್ತಲ್ಲ, ಗೊತ್ತಾಗಲೇ ಇಲ್ಲ ಅವನಿಗೆ. ನಾನು ವೀಕ್ ಅಂತ ತಿಳ್ಕೊಂಡಿದ್ದ ಹನುಮಂತ, ಅವನು ಅದಕ್ಕೆ ಯಾವತ್ತೂ ಸುಗ್ರೀವಂಗೆ ಹೆಲ್ಪ್ ಮಾಡಲೇ ಇಲ್ಲ. ಸುಗ್ರೀವ ವಾಲಿ ಫೈಟ್ ಮಾಡ್ತಾ ಇದ್ರು ಸುಮ್ಮನೆ ನೋಡ್ಕೊಂಡು ನಿಂತು ಬಿಡ್ತಾ ಇದ್ದ, ಏನು ಮಾಡೋಕ್ಕೆ ಆಗ್ತಿರಲಿಲ್ಲ, ಯಾಕೆಂದರೆ ಅವನಿಗೆ ಗೊತ್ತೇ ಇರಲಿಲ್ಲ ಅವನ ಶಕ್ತಿ ಎಷ್ಟಿದೆ ಅಂತ. ಹಂಗಾಗ್ಬಿಟ್ಟಿತ್ತು. ಒಟ್ಟಿನಲ್ಲಿ ಹೀಗೆ ಆಗ್ತಾ ಇತ್ತು. ಆಮೇಲೆ ನಿಮಗೆಲ್ಲ ಗೊತ್ತಿದೆ, ರಾಮ ಬರ್ತಾನೆ. ರಾಮ ಬಂದಮೇಲೆ ರಾಮ ವಾಲಿನ ಕೊಲ್ತಾನೆ. ಆಮೇಲಿಂದ
ಸೀತೆಯನ್ನು ಹುಡುಕೋದಕ್ಕೆ ಎಲ್ಲ ಕಪಿಗಳು ಕೂಡ ಗೊತ್ತಲ್ಲ ಸಮುದ್ರದ ಹತ್ರ ಬರ್ತಾರೆ, ಯಾರಿಗೂ ಆ ಸಮುದ್ರ ದಾಟಿದ್ರೆ ಸೀತಾ ಇದ್ದಾಳೆ ಅಂತ ಈ ಯಾರಿಗೂ ಗೊತ್ತಿರಲ್ಲ. ಬಟ್ ಸಂಪಾತಿ ಅಂತ ಒಂದು ಪಕ್ಷಿ ಗಿಡುಗನ್ ತರ ಈ ಜಟಾಯು ಅಂತ ಇರ್ತಲ್ಲ ಅವನ ಅಣ್ಣ ಆ ಸಂಪಾತಿ ಬಂದು ಹೇಳ್ತಾನೆ. ಆದ್ರೆ ಅದು ದಾಟಬೇಕಲ್ಲ ಸಮುದ್ರ, ಯಾರಿಗೂ ದಾಟೋ ಶಕ್ತಿ ಅಷ್ಟಿರಲ್ಲ, ಒಬ್ಬರು ಒಂದ್ ಸ್ವಲ್ಪ ಸ್ವಲ್ಪ ಶಕ್ತಿ ಇರುತ್ತೆ. ಅವಾಗ ಒಬ್ಬೊಬ್ರು ಹೇಳ್ಕೊಳ್ತಿರ್ತಾರೆ, ನಾನು 100 ಯೋಜನಾ ಹಾರಕ್ ಬರುತ್ತೆ ನಂಗೆ. 100 ಯೋಜನಾ ಅಂದ್ರೆ ಅದೊಂದು ಅಳತೆ, ಇವಾಗೆಲ್ಲ ಕಿಲೋಮೀಟರ್ ಮೀಟರ್ ಅಂತೀವಲ್ಲ, ಹಾಗೆ ಒಂದ್ ಯೋಜನಾ ಅಂದ್ರೆ ಒಂದು 13 ಮೈಲಿ ಅಂತ ಹೇಳ್ತಾರೆ ಅಂದಾಜಿಗೀಗ. ಒಬ್ಬೊಬ್ರು ಒಂದೊಂದು ಹೇಳ್ತಿರ್ತಾರೆ, ನಾನು ಇಷ್ಟು 10 ಯೋಜನ ದಾಟ್ತೀನಿ, ನಾನು 20, ನಾನು 50, 40 ಹಿಂಗೆಲ್ಲ ಹೇಳ್ತಿರ್ತಾರೆ. ಅವಾಗ ಜಾಂಬು ಅಂತ, ನಾನು 100 ಯೋಜನ ದಾಟಕ್ಕಾಗತ್ತೆ, ಆದ್ರೆ ವಾಪಸ್ ಬರಕ್ಕೆ ನನಗೆ ಅಷ್ಟು ಶಕ್ತಿ ಇಲ್ಲ, ಮುದುಕ ಆಗ್ಬಿಟ್ಟಿದ್ದೀನಿ ಈಗ ಅಂದ್ಬಿಟ್ಟು. ಜಾಂಬು ಅಂತ ಅಂದ್ರೆ ಕರಡಿಗಳ ರಾಜ, ಅವನಿಗೆ ಮಾತ್ರ ಗೊತ್ತಿರುತ್ತೆ ಹನುಮಂತನಿಗೆ ತುಂಬಾ ಶಕ್ತಿ ಇದೆ ಅಂತ. ಹಾಗಾಗಿ ಅವನೇನ್ ಮಾಡ್ತಾನೆ, ಬಂದು ಹನುಮಂತನಿಗೆ, ನೋಡಪ್ಪ ಎಲ್ರಿಗಿಂತ ಜಾಸ್ತಿ ಶಕ್ತಿ ಇರೋದು ನಿನಗೇನೆ, ಆದ್ರೆ ನಿನಗೆ ಮರ್ತೋಗಿದೆ ಅದೆಲ್ಲ, ಚಿಕ್ಕ ವಯಸ್ಸಲ್ಲಿ ಋಷಿಗಳು ಶಾಪ ಕೊಟ್ಬಿಟ್ಟಿದ್ದಾರೆ ನೋಡು, ಅದಕ್ಕೆ ನಿಂಗೆ ಮರ್ತೋಗಿದೆ. ಆದ್ರೆ ಯಾರು ಜ್ಞಾಪಿಸಿದ್ರೆ ನಿನಗೆ ಎಲ್ಲ ಜ್ಞಾಪಕ ಬರುತ್ತೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ನೋಡು, ನಿನಗೆ ಒಬ್ಬನಿಗೆ ಶಕ್ತಿ ಇರೋದು ಈ ಇಡೀ ಸಮುದ್ರ ದಾಟಕ್ಕೆ, ನೋಡು ನಿನ್ ಶಕ್ತಿ ಚೆನ್ನಾಗಿದೆ, ಪ್ರಯತ್ನ ಪಡೋ ಆಗುತ್ತೆ ಅಂತೆಲ್ಲ ಜಾಂಬು ಅಂತ ಅವನಿಗೆ ಎಂಕರೇಜ್ ಮಾಡಿದಾಗ ಹನುಮಂತನಿಗೆ ಜ್ಞಾಪಕ ಬರುತ್ತೆ, ಅವ್ನಿಗೆ ಎಷ್ಟು ಶಕ್ತಿ ಇದೆ, ಎಂಥ ಶಕ್ತಿವಂತ, ಪವರ್ಫುಲ್ ಅವನು ಅಂದ್ಬಿಟ್ಟು ಮೈಯಿಂದ ಬೆಳೆಸಿ ಎತ್ತರಕ್ಕೆ ಬೆಳೆದು ಹಾಗೆ ಸಮುದ್ರನ ಹಾರಿ ಲಂಕೆಗೆ ಹೋಗಿ ಸೀತನ ಹುಡುಕ್ತಾನೆ. ಅಲ್ಲಿ ಇದೆಲ್ಲ ಗೊತ್ತಿದೆ ನಿಮ್ಮ ಕತೆ, ಅದನ್ನು ಇವಾಗ ಹೇಳೋಕ್ಕಷ್ಟು ಸಮಯ ಇಲ್ಲ, ಇದೆಲ್ಲ ದೊಡ್ಡ ಕತೆ ಗೊತ್ತೇ ಇದೆ. ಒಟ್ಟಿನಲ್ಲಿ ನಿಮಗೆ ಈಗ ಹನುಮಂತ ಹ್ಯಾಕ್ ಚಿರಂಜೀವಿ ಆದ ಅಂತ ಗೊತ್ತಾಯ್ತಲ್ಲ ಒಟ್ಟಿನಲ್ಲಿ ಅಲ್ವಾ. ಹಾಗಾಗಿ ಇವತ್ತಿನ ಕತೆ ಮುಗಿಸೋಣ. ಓಕೆ ಹಾ ಹೇಳಿ. ಹಾ ಹೇಳಿ. ಹಾ ಹೇಳಿ. ಹಾ ಆಗ್ಲೇ, ಹಾ ಆಗ್ಲೇ ಹೇಳಿದ್ನಲ್ಲ ನಾನು, ವಿಶ್ರವಸ್ ಅನ್ನೋ ಋಷಿ ಮಗ ಅಂತ ಹೇಳಿದ್ನಲ್ಲ ಶುರುನಲ್ಲೇ. ವಿಶ್ರವಸ್ಸು ಒಬ್ಬ ಬ್ರಾಹ್ಮಣ ಅಲ್ವಾ, ಹಾಗಾಗಿ ಅವನು ಒಬ್ಬ ಬ್ರಾಹ್ಮಣ ರಾವಣ, ಅವನು ವೇದಾಧ್ಯಯನ ಎಲ್ಲ ಮಾಡಿದ್ದ, ವೇದಗಳೆಲ್ಲ ಕಲ್ತಿದ್ದ. ಒಂದ್ಸರಿ ಅವನು ಕೈಲಾಸನೇ ಎತ್ಬಿಡ್ತಾನೆ, ಅವನು ಕುಬೇರನ್ನ ಓಡಿಸ್ದ ಅಂತ ಹೇಳಿದ್ನಲ್ಲ ಆಗ್ಲೇ, ಲಂಕೆಯಿಂದ ಹೋಗ್ಬೇಕು ಅಂತ ಅವನು ಒಂದು ಮೆಸೇಜ್ ಕಳಿಸಿದ್ದ ಅಂತೆಲ್ಲ ಹೇಳಿದ್ನಲ್ಲ, ಅವನು ಕೈಲಾಸಕ್ಕೆ ಹೋಗಿದ್ದ ಅಂತಾನು ಹೇಳಿದೆ. ಆಮೇಲೆ ಒಂದ್ಸರಿ ರಾವಣ ಅವನ ಪುಷ್ಪಕ ವಿಮಾನನ ಕದ್ಕೊಂಡು ಬಂದ್ಬಿಡ್ತಾನೆ, ಅದನ್ನ ಹತ್ಕೊಂಡು ಎಲ್ಲಾ ಕಡೆ ಹಾರಾಡ್ತಿರ್ತಾನೆ ರಾವಣ ಪುಷ್ಪಕ ವಿಮಾನದಲ್ಲಿ. ಆದ್ರೆ ಕೈಲಾಸ ಪರ್ವತದ ಮೇಲೆ ಹಾರಕ್ ಆಗಲ್ಲ ಅವನ ಕೈಲಿ, ಪುಷ್ಪಕ ವಿಮಾನ ಹೋಗಲ್ಲ. ಆಗ ಕೈಲಾಸನ ಎತ್ಬಿಡ್ತಾನೆ ರಾವಣ. ಆಗ ಈಶ್ವರ ಒಂದು ಹೆಬ್ಬೆರಳಲ್ಲಿ ಕೈಲಾಸ ಪರ್ವತನ ಒತ್ತಿದಾಗ ಅವನ ಕೈನ ಜಜ್ಜಿ ಬಿಡುತ್ತದೆ. ಆಗ ರಾವಣ ಏನ್ ಮಾಡ್ತಾನೆ, ಆ ಈಶ್ವರನ್ನ ಪ್ರಾರ್ಥನೆ ಮಾಡ್ತಾನೆ. ಯಾವ್ದ್ರಿಂದ ಮಾಡ್ತಾನೆ ಅಂದ್ರೆ ಸಾಮವೇದದಿಂದ, ಸಾಮವೇದದ ಒಂದು ಏನಂತೀವಿ ಮಂತ್ರಗಳು, ಅದು ಹಾಡಿನ ರೂಪದಲ್ಲಿ ಇರುತ್ತೆ. ಸಾಮವೇದ ಅಂದ್ರೆ ಒಂಥರ ಹಾಡಿನ ರೂಪದ ಮಂತ್ರಗಳು, ಋಗ್ವೇದದಲ್ಲಿ ಮಂತ್ರಗಳ ರೂಪದಲ್ಲಿದ್ರೆ ಸಾಮವೇದದಲ್ಲಿ ಹಾಡಿನ ರೂಪದಲ್ಲಿ ಇರುತ್ತೆ, ಅದನ್ನೆಲ್ಲ ಹಾಡ್ತಾನೆ ರಾವಣ. ಅವನು ಒಬ್ಬ ಸಂಗೀತ ವಿಶಾರದ ಅಂತಾನು ಹೇಳ್ತೀವಿ, ವೀಣೆ ನುಡಿಸ್ತಿದ್ದ, ಸಂಗೀತ ಕಲ್ತಿದ್ದ, ಹಾಡು ಹೇಳ್ತಿದ್ದ, ಎಲ್ಲ ಅವನಿಗೆ ಕಲೆಗಳೆಲ್ಲ ಗೊತ್ತಿದ್ವು. ಹಾಗಾಗಿ ಅವನು ಒಳ್ಳೆ ವಿದ್ಯಾವಂತ ಆಗಿದ್ದ, ಸುಂದರನಾಗಿದ್ದ, ಕಲಾವಿದ ಆಗಿದ್ದ, ಎಲ್ಲ ಆಗಿದ್ದ. ಆದ್ರೆ ಅವನು ಅಹಂಕಾರಿ ಆಗಿದ್ದ, ಮತ್ತೆ ಆಗ್ಲೇ ಹೇಳಿದ್ನಲ್ಲ ರಾಕ್ಷಸರು ಅಂದ್ರೆ ಸ್ವಲ್ಪ ಅಧಿಕಾರದ ಮದ ಇತ್ತು ಅವ್ರಿಗೆ, ಮತ್ತೆ ಈ ಹೆಂಗಸರ ವಿಷಯದಲ್ಲಿ ಅವನು ತುಂಬಾ ಕೆಟ್ಟವನಾಗಿದ್ದ, ಎಲ್ಲರನ್ನೂ ಕದ್ಕೊಂಡ್ ಬರ್ತಾ ಇದ್ದ. ಬರೀ ಸೀತೆ ಒಬ್ಬಳನ್ನ ಅಲ್ಲ, ಇನ್ನು ಎಷ್ಟೋ ಜನರನ್ನ ಕದ್ಕೊಂಡ್ ಬಂದಿದ್ದ, ಅದು ಬರುತ್ತೆ ರಾಮಾಯಣದಲ್ಲಿ ಆತರ. ಹಾಗಾಗಿ ಅವನು ಒಟ್ಟಲ್ಲಿ ಬ್ರಾಹ್ಮಣ ಆಗಿದ್ದ ಅವನು, ಹಾಗಾಗಿ ಮಹಾಬ್ರಾಹ್ಮಣ ಅಂತೆಲ್ಲ ಕರೀತಾರೆ. ಆದ್ರೆ ದುಷ್ಟ ಆಗಿದ್ರಿಂದ ಅವನ ರಾವಣ ರಾಮ ಅವನ್ನ ಕೊಲ್ಬೇಕಾಯ್ತು. ಸರಿನಾ, ಓಕೆ ಮುಗಿಸೋಣ ಹಾಗಾದ್ರೆ ಇವತ್ತು. ಹಾ ಹೇಳಿ. ಹ್ಮ್
ಅದೇ ನಾನು ನಿನ್ನೆ ಹೇಳ್ತಾ ಇದ್ನಲ್ಲ, ಅವರವ್ರ ಅಂಶದಿಂದ ಹುಟ್ಟಿಸಿದ್ರು, ಆದ್ರೆ ಮಿಸ್ ಯೂಸ್ ಮಾಡ್ಕೋಬಹುದು ಅದನ್ನ. ಈಗ ಅವ್ರು ಯಾರು ಕೆಟ್ಟವ್ರು ಹುಟ್ಟಲಿ ಅಂತ ಬಯಸಿರ್ಲಿಲ್ಲ, ಆದ್ರೆ ಹಾಗಾಗುತ್ತೆ ಸಮಾಜದಲ್ಲಿ ಒಂದೊಂದ್ಸರಿ ಹಾಗಾಗುತ್ತೆ. ಈಗ ಮಹಾಭಾರತದಲ್ಲಿ ಕರ್ಣ ಸೂರ್ಯನಿಂದ ಹುಟ್ಟುತ್ತಾನಲ್ವಾ, ಸೂರ್ಯ ಒಳ್ಳೆಯವನು ಕೆಟ್ಟವನು ಒಳ್ಳೆಯವನೇ, ಆದ್ರೆ ಕರ್ಣ ಏನ್ ಮಾಡ್ತಾನೆ, ದುರ್ಯೋಧನ ಕಡೆ ಸೇರ್ಕೊಂಡ್ಬಿಡ್ತಾನೆ, ಬರ್ತಾ ಬರ್ತಾ ಕೆಟ್ಟವನಾಗ್ಬಿಡ್ತಾನೆ. ಹಾಗಾಗಿ ಒಂದೊಂದ್ಸರಿ ಒಳ್ಳೆಯವರಿಂದ ಹುಟ್ಟಿದ್ರು ಕೂಡ ಮಿಸ್ಯೂಸ್ ಆಗ್ಬೋದು, ಪವರ್ಸ್ನ ನಾವು ಮಿಸ್ಯೂಸ್ ಮಾಡ್ಕೋಬಹುದು. ಹಾಗೆ ರಾಕ್ಷಸರು ಅಥವಾ ಕೆಟ್ಟವ್ರ ಮಕ್ಕಳು ಕೂಡ ಒಳ್ಳೆಯವ್ರು ಆಗ್ಬೋದು. ಒಂದೊಂದ್ಸರಿ ಈಗ ನಿನ್ನೆ ನೋಡಿದ್ವಿ, ಬಲಿ ರಾಕ್ಷಸ ಆದ್ರೂ ದಾನ ಮಾಡಿ ಒಳ್ಳೆಯವನಾದ, ಪ್ರಹ್ಲಾದ ಹಿರಣ್ಯಕಶಿಪು ಹುಟ್ಟಿದ್ರು ಕೂಡ ಒಳ್ಳೆಯವನಾದ ಅಲ್ವಾ. ಹಾಗೆ ಒಂದೊಂದ್ಸರಿ ಏನಾಗುತ್ತೆ, ದೇವತೆಗಳು ಹುಟ್ಟಿದ್ರು ಕೂಡ ಕೆಲವರು ಕೆಟ್ಟವರಾಗೋ ಸಾಧ್ಯತೆ ಇರುತ್ತೆ. ಜೊತೆಗೆ ವಾಲಿ ಮೂಲತಃ ಕೆಟ್ಟವನಾಗಿರ್ಲಿಲ್ಲ, ಅವನೊಬ್ಬ ಸ್ವಲ್ಪ ಅಹಂಕಾರಿ ಆಗಿದ್ದ ಅಷ್ಟೆ. ಅವನು ಎಲ್ಲ ಕಪಿವೀರರನ್ನು ಆಡ್ಕೊಂಡು ಚೆನ್ನಾಗೇ ಇದ್ದ. ಆದ್ರೆ ಏನಾಗೋಯ್ತು ಅಂದ್ರೆ, ಈ ಸುಗ್ರೀವ ಅವನು ಫೈಟಿಂಗ್ ಆಡ್ಕೊಂಡು ಒಬ್ರಿಗೊಬ್ರು ವೈರಿಗಳಾಗ್ಬಿಟ್ರು. ನಾ ಹೇಳಿದ್ನಲ್ಲ, ಮಾಯಾವಿ ಅನ್ನೋ ರಾಕ್ಷಸನ್ನ ಓಡಿಸ್ಕೊಂಡು ಹೋದಾಗ ಅವನು ಗುಹೆ ಒಳಗೆ ಸೇರ್ಕೊಂಡು ವಾಲಿ ತುಂಬಾ ದಿನ ಅವನ ಜೊತೆ ಫೈಟ್ ಮಾಡ್ತಾನೆ ಇದ್ದ, ರಕ್ತ ಸುರಿಯಕ್ ಶುರುವಾಯ್ತು ಹೊರಗಡೆ. ಇವನು ಸುಗ್ರೀವ ಏನ್ ತಿಳ್ಕೊಂಡ, ವಾಲಿನ ಸತ್ತೋಗಿರ್ಬೋದು, ಆ ಮಾಯಾವಿ ಬಂದ್ರೆ ಆಮೇಲೆ ನಮ್ಮನ್ನೆಲ್ಲ ಅವನು ಕೊಂದ್ಬಿಡ್ತಾನೆ ಅನ್ಬಿಟ್ಟು ಒಂದ್ ಬಂಡೆ ಮುಚ್ಚಿಬಿಟ್ಟು ಹೊರಟೋಗ್ಬಿಟ್ಟ ಸುಗ್ರೀವ. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ರಾಕ್ಷಸ ಸತ್ತಿದ್ದ, ವಾಲಿ ಬದುಕೇ ಇದ್ದ. ಅವನು ಬಂಡೆನ ತಳ್ಕೊಂಡು ಬಂದ, ಆದ್ರೆ ಅವನೇನ್ ತಿಳ್ಕೊಂಡ, ಸುಗ್ರೀವ ನನಗೆ ಮೋಸ ಮಾಡ್ದ ಅಂತ ತಪ್ಪು ತಿಳ್ಕೊಂಡ, ಆ ಸುಗ್ರೀವನ ಹೊಡೆದು ಓಡಿಸ್ದ. ಆಮೇಲೆ ಆ ಸುಗ್ರೀವನ ಹೆಂಡತಿನ ಅವನು ಇಟ್ಕೊಂಡ್ಬಿಟ್ಟ, ಅದು ತಪ್ಪು ಮಾಡ್ದ ವಾಲಿ. ಹೀಗೆ ಸುಗ್ರೀವನ ಹೆಂಡತಿ ರೂಮೆ ಅಂತ, ಅವಳನ್ನ ಅವನು ತನ್ನ ಹೆಂಡತಿ ತರ ಮಾಡ್ಕೊಂಡ. ಹಾಗಾಗಿ ವಾಲಿ ಏನಾದ, ಬರ್ತಾ ಬರ್ತಾ ದುಷ್ಟ ಆದ. ಇದಕ್ಕೆಲ್ಲ ಏನ್ ಕಾರಣ ಅಂದ್ರೆ ಅಹಂಕಾರ ಅಷ್ಟೇ. ಈ ಈಗೋ ಅಥವಾ ಅಹಂಕಾರ ಬಂದ್ಬಿಟ್ರೆ ನಾನೇ ದೊಡ್ಡವನು ಸರ್ವಾಧಿಕಾರಿ ಅಂತ ಬಂದ್ಬಿಡುತ್ತೆ, ಅವಾಗ ಹೀಗೆ ಕೆಟ್ಟವರಾಗೋ ಸಾಧ್ಯತೆ ಇರುತ್ತೆ. ಸರಿನಾ, ಓಕೆ, ಹಾಗಾದ್ರೆ ಮುಗಿಸೋಣ ಇವತ್ತು.